हे प्रेम रूप श्री राम कृष्ण करुणामय पालय माम। हे प्रेम रूप श्री राम कृष्ण करुणामय पालय माम। हे दीन बंधु श्री शारदेश मम प्राण प्रिय पाहि माम। हे दीन बंधु श्री शारदेश मम प्राण प्रिय पाहि माम। हे प्रेम रूप श्री राम कृष्ण करुणामय पालय माम। हे प्रेम रूप श्री राम कृष्ण करुणामय पालय माम। हे दीन बंधु श्री शारदेश मम प्राण प्रिय पाहि माम। हे दीन बंधु श्री शारदेश मम प्राण प्रिय पाहि माम। हे प्रेम रूप श्री राम कृष्ण करुणामय पालय माम। हे प्रेम रूप श्री राम कृष्ण करुणामय पालय माम। हे दीन बंधु श्री शारदेश मम प्राण प्रिय पाहि माम। हे दीन बंधु श्री शारदेश मम प्राण प्रिय पाहि माम। मम प्राण प्रिय पाहि माम। मम प्राण प्रिय पाहि माम। संजया गलु तव कि पुदुमन दक्षिणेश्वर यात्रिगे परमहंस तीर्थवाणीय पंच अमृतद पात्रिगे। संजया गलु तव कि पुदुमन दक्षिणेश्वर यात्रिगे गोप्तदातर बरयुतीर्प महेन्द्र गोप्तन नोडुवे। गोप्तदातर बरयुतीर्प महेन्द्र गोप्तन नोडुवे। प्रश्न वर्षव करयुतीर्प नरेन्द्र वादवनालिते। संजयागलु तव कि पुदु मन दक्षिणेश्वर यात्रिगे अत्त केशव चंद्रसेन न भक्ति न मनव काणुवे। अत्त केशव चंद्रसेन न भक्ति न मनव काणुवे। इत्तमत्त गिरीश घोषन चंद्र चित्त दिखयुवे। संजयागलु तव कि पुदु मन दक्षिणेश्वर यात्रिगे परमहंस तीर्थवाणीय पंच अमृतद पात्रिगे। संजयागलु तव कि पुदु मन दक्षिणेश्वर यात्रिगे। संजयागलु तव कि पुदु मन दक्षिणेश्वर यात्रिगे।
तव कथामृतम् तप्त जीवनम् कविबेरेडितम् कल्मषापहम् श्रवणमङ्गलम् श्रीमदाततम् कृष्णा भुवि गृह्णन्ति ते भूरिदा जना। ಶ್ರೀರಾಮಕೃಷ್ಣ ಹೇಳಿದ್ರು, ಯಾಕೆ ಪಂಜರದ ಹಕ್ಕಿ ಅಂತ ಆಗೋದಕ್ಕೆ ಯಾಕೆ ಹೋಗಲಿ ಅಂತ. ಆ ಹಾಡು ಹೇಳ್ಕೊಂಡು, ಆ ಹಾಡು ಹೇಳುವಾಗ ಮಾಸ್ಟರ್ ಮಹಾಶಯನನ್ನ ನೋಡಿಕೊಂಡು ಹೇಳದಂತೆ. ಮಾಸ್ಟರ್ ಮಹಾಶಯ ಪಂಜರದ ಹಕ್ಕಿ ಆಗಿದ್ದಾನೆ ಅಂತ ಅರ್ಥ. ಪಂಜರದ ಹಕ್ಕಿ ಆಗೋದು ಅಂತ ಹೇಳಿದ್ರೆ ಬಂಧನಕ್ಕೆ ಗುರಿಯಾಗೋದು ಅಂತ ಅರ್ಥ. ಸಂಸಾರ ಅಂತ ಇರ್ತಕ್ಕಂಥದ್ದು ಒಂದು ಬಂಧನ, ಮೊದಲು ಮಧುರವಾದ ಬಂಧನ, ಆಮೇಲೆ ಬೇಡ ಅಂದ್ರೂ ಬಿಟ್ಟೋಗದೇ ಇರತಕ್ಕಂತಹ ಬಂಧನ. ಚಂದಕ್ಕೆ ಅಂತ ಬಳೆ ತೊಟ್ಕೊಂಡ್ರೆ ಕೊಡವಿದ್ರೂ ಅದು ಬಿದ್ದು ಹೋಗದಂತೆ. ಅಂದ್ರೆ ಈ ಸಂಸಾರ ಬಂಧನ ಅಂತ ಹೇಳ್ತಕ್ಕಂಥದ್ದು ನಿಜವಾದ ಬಂಧನ ಅಲ್ವೇ ಅಲ್ಲ. ಯಾರು ತಾನೇ ಸಂಸಾರವನ್ನು ಬಿಟ್ಟಿದ್ದಾರೆ? ಸನ್ಯಾಸಿಗಳು ಸಂಸಾರ ಇಲ್ಲದವರು ಅಂತ, ಸರ್ವಸಂಗ ಪರಿತ್ಯಾಗ ಮಾಡಿದವರು ಅಂತ ಹೇಳೋ ಕ್ರಮ ಉಂಟು. ಆದರೆ ಇವತ್ತು ನೀವು ರಾಮಕೃಷ್ಣ ಆಶ್ರಮದಲ್ಲಿ ಇರತಕ್ಕಂಥ ಸನ್ಯಾಸಿಗಳೇ ಆಗಲಿ, ಇನ್ಯಾವುದೇ ಆಶ್ರಮದಲ್ಲಿ ಇರತಕ್ಕಂಥ ಸನ್ಯಾಸಿಗಳೇ ಆಗಲಿ, ಅದು ಎಷ್ಟೊಂದು ಸೇವಾ ಕಾರ್ಯಗಳು ಅಂತ ಹಚ್ಚಿಕೊಂಡಿದ್ದಾರೆ ಅಂತಂದ್ರೆ ಬಹುಶಃ ಸಂಸಾರಿಗರಿಗೂ ಕೂಡ ಅಷ್ಟೊಂದು ತಾಪತ್ರಯಗಳಿರಲಿಕ್ಕಿಲ್ಲ. ಸಂಸಾರ ಅಂತ ಹೇಳಿದ್ರೆ ಹಿಂದಿ ಭಾಷೆನಲ್ಲಿ ಏ ಸಂಸಾರ್ ಅಂತ ಹೇಳಿದ್ರೆ ಈ ಪ್ರಪಂಚ ಅಂತ ಅರ್ಥ. ನಮ್ಮ ಕನ್ನಡ ಸಂಸಾರ ಅಂತಂದ್ರೆ ಕುಟುಂಬ ಅಂತ ಅರ್ಥ ಅಷ್ಟೇನೆ. ಇಡೀ ಪ್ರಪಂಚದಲ್ಲೇ ನಾವು ಇರಲೇಬೇಕು. ಎಲ್ಲಿವರೆಗೆ ಈ ಶರೀರ ಅಂತ ಹೇಳ್ತಕ್ಕಂಥ ಅದು ಇರುತ್ತೋ ಅಲ್ಲಿವರೆಗೆ ಇದಕ್ಕೆ ಊಟ ತಿಂಡಿ ಉಪಚಾರಗಳು ಷೋಡಶೋಪಚಾರ ಪೂಜೆ ಇದಕ್ಕೆ ಆಗ್ತಾ ಇರಬೇಕಾಗುತ್ತೆ. ಯಾವ ಸನ್ಯಾಸಿ ಆಗಲಿ ಗಡ್ಡೆ ಗೆಣಸು ಅಂತ ಹೇಳ್ತಕ್ಕಂಥ ಹೆಸರಿಂದಾದ್ರೂ ಹೋಗಬೇಕಾಗುತ್ತೆ. ಇವತ್ತು ಗಡ್ಡೆ ಗೆಣಸು ಕೂಡ ಸಾಕಷ್ಟು ಸಿಗೋದಿಲ್ಲ, ಮರಗಿಡಗಳನ್ನೆಲ್ಲ ಕಡ್ದಾಗಿ ಆಯಿತು. ಎಲ್ಲಿ ಸಿಗುತ್ತೆ ಅವನಿಗೆ ಬೇಕಾದಷ್ಟು? ಆದ್ರಿಂದ ಅವನು ಒಂದಷ್ಟು ಊಟ ಮಾಡಲೇಬೇಕು. ಊಟ ಮಾಡದೇ ಇದ್ರೆ ಈ ಶರೀರ ಎಲ್ಲಿರುತ್ತೆ? ಶರೀರ ಹೊರಟೋದ್ ನಿಜ, ಮುಕ್ತನಾಗ್ಬಿಟ್ಟ ಅವನು. ಆ ಬಗೆಯ ಮುಕ್ತಿ ಅಲ್ಲ ಇಲ್ಲಿ. ಪಂಜರದ ಗಿಳಿಯಂತೆ ಆಗಬಾರದು ಅಂತ ಯಾವ ಒಂದು ಅಪೇಕ್ಷೆಯನ್ನು ಸೂಚಿಸ್ತಾ ಇದ್ದಾರೋ ಶ್ರೀರಾಮಕೃಷ್ಣರು, ಅದು ಈ ದೇಹ ಬಂಧನದಿಂದ ಪಾರಾಗುವಂತಹ, ಆಶಾಪಾಶಗಳಿಂದ ಪಾರಾಗುವಂತಹ ಮಾನಸಿಕ ಸ್ಥಿತಿಯನ್ನ ಬೆಳೆಸಿಕೊಳ್ಬೇಕು ಅಂತ. ಮಾನಸಿಕ ಸ್ಥಿತಿ, ಬಂಧನವೂ ಮೋಕ್ಷವೂ ಎರಡೂ ನಮ್ಮ ನಮ್ಮ ಮನಸ್ಸನ್ನ ಅವಲಂಬಿಸಿಕೊಂಡಿದೆ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ, ಮನಸ್ಸೇ ಕಾರಣ ಅಂತ. ಬಂಧನಕ್ಕೂ ಮನಸ್ಸೇ ಕಾರಣ, ಮೋಕ್ಷಕ್ಕೂ ಮನಸ್ಸೇ ಕಾರಣ. ಮನಸ್ಸಿನಲ್ಲಿ ಮೋಹ ಸೇರಿಕೊಂಡಿತು ಅಂತ ಹೇಳಿದ್ರೆ ಬಂಧನ. ಮನಸ್ಸಿನ ಮೋಹ ಕ್ಷಯವಾಯಿತು ಅಂತ ಹೇಳಿದ್ರೆ ಮೋಕ್ಷ. ಮೋಹ ಕ್ಷಯ ಆಯಿತು ಅಂತಂದ್ರೆ ಮೋಕ್ಷ, ಬಿಡುಗಡೆ. ಮೋಕ್ಷ ಅಂತಂದ್ರೆ ಬಿಡುಗಡೆ ಅಂತ ಅರ್ಥ. ಮಾಡಿಸಿಕೊಡ್ತೀನಿ ನಿನಗೆ ಮೋಕ್ಷ ಅಂತ ಹೇಳಿದ್ರೆ ಅದು ಬೇರೆ ಅರ್ಥ. ಅದು ಆ ರೀತಿಯಲ್ಲಿ ಹೇಳಿ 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 ಇವತ್ತು ಮೋಕ್ಷ ಅಂದ್ರೆ ಬೇಡ ಅನ್ನುವಾಗ ಅನ್ನೋ ಭಾವನೆ ಬಂದ್ಬಿಟ್ಟಿದೆ. ಮೋಕ್ಷ ಅಂತಂದ್ರೆ ಬಿಡುಗಡೆ, ಪಂಜರದಿಂದ ಹೊರಗಡೆ ಬರುವಂತಹ, ಜೈಲಿನಿಂದ ಹೊರಗಡೆ ಬಂದು ಓಡಾಡಿಕೊಂಡಿರುವಂತಹ ಒಂದು ಸ್ಥಿತಿ. ಮೊದಲನೇದಾಗಿ ನಾವು ಈ ಶರೀರದಲ್ಲಿ ಬದ್ಧರು. ಎರಡನೇದಾಗಿ ಆಶಾಪಾಶಗಳಿಗೆ ಬದ್ಧರು. ಈ ಎರಡು ರೀತಿಯಿಂದ ನಾವು ಪಂಜರದ ಗಿಳಿಗಳಾಗಿದ್ದೇವೆ. ಈ ಸ್ಥಿತಿಯಿಂದ ಪಾರಾಗಬೇಕು. ಯಾರಿಗೆ ತಾನೇ ಈ ಸ್ಥಿತಿ ಇಷ್ಟವಾಗುತ್ತೆ? ಊಟ ಮಾಡಿದ್ರೆ ಮಾತ್ರ
ಹಸಿವೆಯನ್ನು ನೀಕೊಳ್ಬಹುದು. ಊಟ ಇಲ್ಲದೆ ಇತ್ತು ಅಂತ ಹೇಳಿದ್ರೆ ಹಸಿವಿನಿಂದ ಬಾಧೆ, ಬಾಯಾರಿಕೆ ಆಯಿತು ಅಂತ ಹೇಳಿದ್ರೆ ನೀರು ಬೇಕು, ಬಾಯಾರಿಕೆಯಿಂದ ಬಾಧೆ, ನಿದ್ರೆಯಿಂದ ಬಾಧೆ. ಇನ್ನು ಅದಾಗಬೇಕು ಇದಾಗಬೇಕು ಅಂತ ಹೇಳ್ತಕ್ಕಂತಹ ಆಶಾ ಪರಂಪರೆಗಳೇ ಹೇಳುತ್ತವೆ, ತಲೆಯಲ್ಲಿ ಕೂದಲಲ್ಲಿ ಎಷ್ಟೋ ಅಷ್ಟು ಆಸೆಗಳು ಇರುತ್ತವೆ ಅಂತ. ಈ ಆಸೆಗೆ ದಾಸರಾಗಿರುವಂತಹದ್ದೇ ಪಂಜರದ ಗಿಳಿಯಂತೆ ಇರುವಂತಹದ್ದು ಅಂತ ಅರ್ಥ. ಹಿಂದಿನ ನಾನು ಇಲ್ಲಿ ಹೇಳಿದ್ದೆ, ಹಿರಣ್ಯಕಶಿಪು ತನ್ನ ಮಗನನ್ನ ಬಗೆ ಬಗೆಯಾಗಿ ಗದರಿಸ್ತಾನೆ, ಹಿಂಸಿಸ್ತಾನೆ, ತನ್ನನ್ನೇ ದೇವರು ಅಂತ ಒಪ್ಪಿಕೊಳ್ಬೇಕು, ತನ್ನ ಬಿಟ್ಟು ಇನ್ಯಾರೂ ಇಲ್ಲ ದೇವರು ಅಂತ. ಆ ಹರಿಯನ್ನು ಯಾಕೆ ಪೂಜೆ ಮಾಡ್ತಿ, ನನ್ನನ್ನೇ ಪೂಜೆ ಮಾಡು, ಯಾಕಂದ್ರೆ ಮೂರು ಲೋಕದ ಒಡೆಯ ನಾನು, ಮೂರು ಲೋಕದ ಈಶ ನಾನು, ಆದ್ರಿಂದ ನನ್ನನ್ನ ಪ್ರಾರ್ಥಿಸು ಅಂತ ಹೇಳಿದಾಗ ಆ ಬಾಲಕ ಏನು ಹೇಳ್ದ ಅಂತೆ, ಅಪ್ಪ ನೀನು ಮೂರು ಲೋಕಕ್ಕೆ ಈಶ ಇರಬಹುದು, ಆದರೆ ನಿನಗೆ ನೀನು ದಾಸ ಅಂತ. ಎಲ್ಲ ಪೋರ ಏನೋ ಏನು ಮಾತು ಅಂತ ಆಡ್ತಾ ಇದೆಯೋ ಅದನ್ನ, ಮೂರು ಲೋಕಗಳಿಗೆ ಒಡೆಯನಾದವನು ನನಗೆ ನಾನು ದಾಸ ಆಗುವುದಾದ್ರೆ ಏನು ಅಬದ್ಧದ ಮಾತದಲ್ಲ, ಅಸಂಬದ್ಧ ಪ್ರಲಾಪ ನಿಂದು ಹುಡುಗ, ಏನರ್ಥ ಅದರದ್ದು ಹೇಳು ಅಂತ ಹೇಳಿದಾಗ ಅವನು ಹೇಳ್ತಾನೆ, ಅಪ್ಪ ಮೂರು ಲೋಕಗಳಿಗೇನೋ ನೀನು ಒಡೆಯನಾಗಿರಬಹುದು, ಅವರೆಲ್ಲರೂ ನೀನು ಹೇಳಿದಂತಹ ಮಾತನ್ನು ಕೇಳಿಕೊಂಡಿರಬಹುದು, ಆದ್ರೆ ನಿನ್ನ ಆಸೆಗಳಿಗೆ ನೀನು ದಾಸ, ನಿನಗೆ ನೀನು ದಾಸ ಅಂತ ಹೇಳಿದ್ರೆ ನಿನ್ನ ಆಸೆಗಳಿಗೆ ನೀನು ದಾಸ, ಆ ಆಸೆಗಳು ಕುಣಿಸಿದಂತೆ ಕುಣಿಯತಕ್ಕಂಥವನು ನೀನು, ಅಲ್ಲಿಗೆ ಹೋಗಬೇಕು ಅಂತ ಅಪೇಕ್ಷೆ ಪಡುತ್ತೆ, ಹೋಗಿಸುತ್ತದೆ, ಇದನ್ನು ತಿನ್ನಬೇಕು, ಅದನ್ನು ಕಾಣಬೇಕು, ಇದನ್ನು ಪಡೆಯಬೇಕು ಅಂತ ಹೇಳ್ತಕ್ಕಂಥ ನೂರಾರು ಬೈಕೆಗಳಿಗೆ ಅನುಸಾರವಾಗಿ ಎಷ್ಟೊಂದು ಕುಣದಾಟಗಳಾಯಿತು, ಎಷ್ಟೊಂದು ಕುಣದಾಟಗಳು. ಈ ರೀತಿಯಲ್ಲಿ ಪಂಜರದ ಗಿಳಿಯಾಗಿ ನಾವು ಕುಣದಾಡ್ತಾ ಇರಬೇಕಾಗಿದೆ ಅಂತನ್ನುವ ತಾತ್ಪರ್ಯ. ಈ ಬಂಧನದಿಂದ ನಾವು ಪಾರು ಮಾಡಿಕೊಂಡಾಗ ಮನೆಯಲ್ಲೇ ಇರೋಣ, ಪ್ರಾಪಂಚಿಕರು ಪ್ರಾಪಂಚಿಕರು ಅಂತನೋರು ಹೊರಗಡೆ ತೋರಾಣಿಕೆಗೆ ತುಂಬಾ ಸ್ವತಂತ್ರರಂತೆ ಕಾಣ್ತಾರೆ. ಯಾಕೆ ಎಲ್ಲಂದ್ರೆ ಅಲ್ಲಿ ಹೋಗಬಹುದು, ಯಾವ ಬೀದಿ ಅಂದ್ರೆ ಆ ಬೀದಿ ಅಲಿಬಹುದು, ಯಾವ ಹೋಟ್ಲ್ ಅಂದ್ರೆ ಆ ಹೋಟ್ಲಿಗೆ ಹೋಗಬಹುದು, ಯಾವ ಸಿನಿಮಾ ಅಂದ್ರೆ ಆ ಸಿನಿಮಾ ನೋಡಬಹುದು, ಎಲ್ಲೆಲ್ಲಿಗೆ ಹೋಗಬೇಕು ಅಲ್ಲೆಲ್ಲಿಗೆ ಹೋಗ್ತಾ ಇರಬಹುದು. ಈ ಆಧ್ಯಾತ್ಮಿಕ ಸಾಧಕರು, ಮುಖ್ಯವಾಗಿ ಈ ಸನ್ಯಾಸಿಗಳು ಮತ್ತು ಆಧ್ಯಾತ್ಮಿಕ ಸಾಧಕರು ಅಂದತ್ತುಕೊಳ್ಳಿ, ಆಧ್ಯಾತ್ಮಿಕ ಸಾಧಕರಿಗೆ ಈ ಬಗೆಯ ಸ್ವಾತಂತ್ರ್ಯ ಇಲ್ಲ, ಅಲ್ಲಿ ಯಾಕೆ ಅವನ ಕಾಲಿಟ್ಟ, ಇಲ್ಲಿ ಯಾಕೆ ಅವನು ಹೋದ ಅಂತ ನಾಲ್ಕು ಜನ ನೋಡ್ತಿರ್ತಾರೆ. ಆ ನಾಲ್ಕು ಜನ ನೋಡ್ತಾರೆ ಅಂತನೋ ಕಾರಣದಿಂದ ಇವನು ಹೋಗದೇ ಇರೋದಲ್ಲ, ಇವನು ಹೋಗಲೇಬಾರದು. ಯಾವ್ಯಾವ ಜಾಗಕ್ಕೆ ಹೋಗಲೇಬಾರದು, ಹೋಗಲೇಬಾರದು. ಯಾವ್ದ್ಯಾವ್ದನ್ನು ತಿನ್ನಬಾರ್ದು ಅದನ್ನು ತಿನ್ನಲೇಬಾರದು. ಯಾವ್ದ್ಯಾವ್ದನ್ನು ನೋಡಲೇಬಾರ್ದು ನೋಡಲೇಬಾರದು. ಈ ತರದ ಕೆಲವು ಬಂಧನಕಾರಿಯಾದಂತಹ ನಿಯಮಗಳಿವೆ. ಹಲವಾರು ನಿಯಮಗಳಿಂದ ಈ ಆಧ್ಯಾತ್ಮಿಕ ಸಾಧಕ ಅಂತನ್ನುವನು ತನ್ನನ್ನು ತಾನು ಬಂಧಿಸಿಕೊಂಡಿರುತ್ತಾನೆ. ಅದನ್ನು ನೋಡಿ ಆ ಪ್ರಾಪಂಚಿಕ ಜನ ಸ್ವೇಚ್ಛೆಯಾಗಿ ಸ್ವೇಚ್ಛಾಚಾರಿಗಳಾಗಿ ಸಂಚರಿಸ್ತಾ ಇರತಕ್ಕಂಥ ವ್ಯಕ್ತಿಗಳು ಹೇಳ್ತಾರೆ, ಏನು ಬಂಧನದಲ್ಲಿ ಇದಾನೆ ಇವನು ಅಂತ. ಆದರೆ ಒಳಗಡೆ ಜೀವನ ಅಂತ ಒಂದಿದೆ, ಬಹಿರಂಗ ಜೀವನ ಅಂತರಂಗ ಜೀವನ ಅಂತ ಎರಡು ಬಗೆಯ ಜೀವನ ಇದ್ದೇ ಇದೆ ಪ್ರತಿಯೊಬ್ಬರಲ್ಲೂ ಕೂಡ. ಅಂತರಂಗದ ಜೀವನ ಯಾವುದು, ಆ ಹೃದಯದ ಒಳಗಡೆ ನಡೆಸತಕ್ಕಂತಹ ಜೀವನ. ಈ ಆಧ್ಯಾತ್ಮಿಕ ಸಾಧಕ ಅಂತ ಹೇಳ್ತಕ್ಕಂಥವನು ಮುಕ್ತನಾಗುವ ದಿಸೆಯಲ್ಲಿ ತನ್ನ ಸಾಧನೆಯನ್ನು ಬೆಳೆಸಿಕೊಂಡು ಹೋಗ್ತಾ ಇರ್ತಾನೆ. ನಾನು ಈ ಶರೀರ ಅಲ್ಲ, ಆದ್ರಿಂದ ಈ ಶರೀರಕ್ಕೆ ಸಂಬಂಧಪಟ್ಟಂತಹದ್ದು ನನಗೇನೂ ಬೇಕಾಗಿಲ್ಲ. ನಾನು ಈ ಮನಸ್ಸಲ್ಲ, ಆದ್ರಿಂದ ಈ ಮನಸ್ಸಿಗೆ ಸಂಬಂಧಪಟ್ಟಂತಹದ್ದು ನನಗೇನೂ ಬೇಕಿಲ್ಲ. ನಾನು ನಿತ್ಯ ಶುದ್ಧ ಬುದ್ಧ ಮುಕ್ತನಾದಂತಹ ಆತ್ಮ, ಪರಮಾತ್ಮನು ನನ್ನ ಪ್ರಭು, ಅವನೇ ಪೂರ್ಣ, ನಾನು ಅವನ ಅಂಶ. ನಾನು ಅವನೊಂದಿಗೆ ಐಕ್ಯಗೊಂಡಾಗ ಅದೇ ಅನಂತತೆಯನ್ನೇ ಪ್ರಾಪ್ತಿ ಮಾಡಿಕೊಳ್ಳತಕ್ಕಂಥವನು, ಅಂತಹ ಸ್ವರೂಪ ನನ್ನದು ಅಂತ ಇದನ್ನೇ ಚಿಂತಿಸ್ತಾ ಭಾವಿಸ್ತಾ ಚಿಂತಿಸ್ತಾ ಭಾವಿಸ್ತಾ ಕೊನೆಗೊಂದು ದಿವಸ ಅವನು ತನ್ನ ಮನಸ್ಸನ್ನ ಆ ಪರಮಾತ್ಮನಲ್ಲಿ ಲಯಗೊಳಿಸುವುದರ ಮೂಲಕ
ತನ್ನ ವಾಸನೆಯನ್ನೆಲ್ಲ ಕ್ಷಯ ಮಾಡಿಕೊಂಡು ಬಿಡ್ತಾನೆ. ವಾಸನಾಕ್ಷಯ ವಾಸನಾಕ್ಷಯ ಅಂತ ಒಂದು ಶಬ್ದ ಇದೆ ವೇದಾಂತದಲ್ಲಿ. ಎಲ್ಲ ಆಶಾ ಪಾಶಗಳಿಂದ ವಿಮುಕ್ತನಾಗಿಬಿಟ್ಟು ಅವನು ಆ ನಿರ್ವಿಕಲ್ಪ ಸಮಾಧಿ ಸ್ಥಿತಿಯಲ್ಲಿ ನಿತ್ಯ ಸ್ವತಂತ್ರನಾಗ್ತಾನೆ, ಸ್ವಾತಂತ್ರ್ಯವನ್ನು ಅನುಭವಿಸ್ತಾನೆ, ಸ್ವರಾಜ್ಯವನ್ನು ಅನುಭವಿಸ್ತಾನೆ, ಸಾಮೀಪ್ಯವನ್ನು ಅನುಭವಿಸ್ತಾನೆ, ಸಾನ್ನಿಧ್ಯವನ್ನು ದಿವ್ಯ ಸಾನ್ನಿಧ್ಯವನ್ನು ಅನುಭವಿಸ್ತಾನೆ. ಈ ರೀತಿಯಲ್ಲಿ ಅವನು ಸ್ವತಂತ್ರನಾಗ್ತಾನೆ. ಆದರೆ ನೋಡುವವರಿಗೆ ಬಂಧನದಲ್ಲಿರುವಂತೆ ಕಂಡು ಬರ್ತಾನೆ. ಆದರೆ ಇದೇ ಸ್ವೇಚ್ಛಾಚಾರ್ಯ ತಿಳಿಸತಕ್ಕಂಥವನು ನೋಡುವವರ ಕಣ್ಣಿಗೆ ಸ್ವತಂತ್ರನಾಗಿ ಓಡಾಡಿಕೊಂಡಿರುವಂತೆ ಕಂಡು ಬಂದರೂ ಕೂಡ ತನ್ನ ಬಗೆ ಬಗೆಯಾದಂತಹ ಆಶಾ ಭಾಷೆಗಳು, ಅವುಗಳಿಂದ ಉಂಟಾದಂತಹ ಕರ್ಮ, ಆ ಕರ್ಮಗಳಿಂದ ಉಂಟಾದಂತಹ ಕರ್ಮ ಪಾಶ ಅಥವಾ ಕರ್ಮ ಫಲ, ಅವುಗಳಿಂದ ಬದ್ಧನಾಗಿ ಬಗೆ ಬಗೆಯ ಮಾನಸಿಕ ಯಾತನೆಗಳನ್ನು ಅವನು ಅನುಭವಿಸ್ತಾ ಇರ್ತಾನೆ. ಮನಸ್ಸಿನ ಒಳಗಡೆ ಬಗೆ ಬಗೆಯ ತುಮುಲಗಳನ್ನ ಅವನು ಅನುಭವಿಸ್ತಾ ಇರ್ತಾನೆ. ಆ ಕಾಯಿಲೆಯನ್ನು ಅವನು ವಾಸಿ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆ ಕಾಯಿಲೆ ಬಗೆ ಬಗೆಯ ಮಾನಸಿಕ ತುಮುಲ ಅಂತ ಆ ಕಾಯಿಲೆ ಅವನ ಮನಸ್ಸನ್ನು ತುಂಬಿಕೊಂಡು ಜರ್ಜರಿತಗೊಳಿಸ್ತಾ ಇರುತ್ತದೆ. ನೋಡುವವರಿಗೆ ಅವನು ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾನೆ, ಒಳಗಡೆ ಬಂಧನದಲ್ಲಿ ಸಿಕ್ಕಾಕೊಂಡು ಬಗೆ ಬಗೆಯಾಗಿ ಯಾತನೆಯನ್ನು ಅನುಭವಿಸ್ತಾ ಇರ್ತಾನೆ. ಆದ್ರಿಂದ ಒಳಗಡೆ ಇರತಕ್ಕಂತಹ ವ್ಯಕ್ತಿ, ನಿಜವಾದ ವ್ಯಕ್ತಿ ಅವನು ತನ್ನ ಸ್ವಸ್ವರೂಪವನ್ನು ಅರಿತುಕೊಂಡು ನಿತ್ಯ ಮುಕ್ತನಾಗಬೇಕು. ಇದು ಶ್ರೀರಾಮಕೃಷ್ಣರು ಹೇಳಿದಂತಹ ಮಾತಿನ ಅರ್ಥ. ಈ ಬಗೆಯ ಶಾರೀರಿಕ ಬಂಧನ, ಮಾನಸಿಕ ಬಂಧನ, ಆಶಾಪಾಶಗಳ ಬಂಧನ, ಇವುಗಳಿಗೆ ಸಿಕ್ಕಿ ಹಾಕಿಕೊಳ್ಳಬಾರದು ಅಂತ. ನಾನ್ಯಾತಕ್ಕೆ ಪಂಜರದ ಹಕ್ಕಿ ಅಂತ ಆಗೋದಕ್ಕೆ ಹೋಗಲಿ ಅಂತ ಹೇಳಿದ್ದದಕ್ಕೇನೆ. ಅತ್ಯಂತ ಕ್ಷುದ್ರವಾದಂತಹ ಜೀವನ ಅಲ್ವೇ, ಅತ್ಯಂತ ಸಣ್ಣ ಜೀವನ ಅದು, ಅಲ್ಪ ಜೀವನ. ಅದಕ್ಕೋಸ್ಕರ ಹ್ಯಾಕ್ ಟು ಅಂತ ಹೇಳಿದ್ದವರು ಕಳೆದ ಶನಿವಾರ ನೀವು ಕೇಳಿದಿರೋದನ್ನ. ಹೀಗೆ ಹೇಳ್ತಾ ಇದ್ದಂತೆಯೇ ಪರಮಹಂಸರು ಭಾವಾವಿಷ್ಟರಾಗಿ ಬಿಟ್ಟಿದ್ದಾರೆ. ಮಾಸ್ಟರ್ ಮಾಷಿಯ ಬರೀತಾನೆ, ಶರೀರ ಸ್ಥಿರವಾಗಿ ಬಿಟ್ಟಿದೆ, ಮನಸ್ಸು ಕೆಲಸ ಮಾಡುವುದನ್ನು ನಿಲ್ಲಿಸಿಬಿಟ್ಟಿದೆ, ಕೆನ್ನೆಗಳ ಮೇಲೆ ಪ್ರೇಮಾಶ್ರು ಇಳಿದು ಬರ್ತಾ ಇದೆ. ಸ್ವಲ್ಪ ಹೊತ್ತಾದ ಮೇಲೆ ಹೇಳಲು ಆರಂಭಿಸಿದ್ದಾರೆ, ತಾಯೇ ನನ್ನನ್ನು ಸೀತೆಯಂತೆ ಮಾಡಿಬಿಡು. ಆಕೆ ಒಮ್ಮೆಗೆ ಎಲ್ಲವನ್ನೂ ಮರೆತು ಬಿಟ್ಟಿದ್ದಳು, ಶರೀರ, ಕೈಕಾಲು, ಇಂದ್ರಿಯಗಳು ಇವಾವುದರ ಅರಿವೇ ಅವಳಿಗಿರಲಿಲ್ಲ. ಅವಳಿಗಿದ್ದ ಕೇವಲ ಒಂದೇ ಒಂದು ಚಿಂತನೆ, ರಾಮ ಎಲ್ಲಿ ಅಂತ. ರಾಮ ಕೇವಲ ತನ್ನ ಗಂಡ ರಾಮ ಅಂತನ್ನುವ ದೃಷ್ಟಿಯಿಂದ ಅಲ್ಲ, ಪರಮಾತ್ಮ ರಾಮ. ಆ ಪರಮಾತ್ಮ ರಾಮ, ಆತ್ಮ ರಾಮ ಅವನು ಹೇಳಿದ್ದಾನೆ ಅಂತ ಹೇಳ್ತಕ್ಕಂತ ಒಂದೇ ಚಿಂತೆ ಎಷ್ಟು ಪ್ರಬಲವಾಗಿತ್ತು ಅಂತ ಹೇಳಿದ್ರೆ, ಶರೀರೇಂದ್ರಿಯಗಳೆಲ್ಲ ಮರೆತು ಹೋಗಿಬಿಟ್ಟಿದ್ವಂತೆ. ಆ ಶರೀರೇಂದ್ರಿಯ ಭಾವನೆ ಯಾವಾಗ ನಮ್ಮಿಂದ ತೊಲಗುತ್ತೋ ತಕ್ಷಣ ನಾವು ಸ್ವತಂತ್ರರು. ಶ್ರೀರಾಮಕೃಷ್ಣರು ಆ ಭಾವನೆಯನ್ನ ಅಪೇಕ್ಷೆ ಪಡ್ತಾರೆ. ಮಾಸ್ಟರ್ ಮಾಷಿಯ ಬರೀತಾನೆ, ಯಾವ ರೀತಿಯಾದ ವ್ಯಾಕುಲತೆ ಉಂಟಾದರೆ ಭಗವಂತನ ಸಾಕ್ಷಾತ್ಕಾರ ದೊರೆಯುತ್ತದೆ ಎಂಬುದನ್ನು ಮಾಸ್ಟರಿಗೆ ತೋರಿಸಿಕೊಡಲು ಪರಮಹಂಸರಿಗೆ ಸೀತೆಯ ಉದ್ದೀಪನವಾಯಿತೆ. ತಾನು ಸೀತೆಯಂತೆಯೇ ಆಗಬೇಕು ಅಂತ ಹೇಳ್ತಾ ಹೇಳ್ತಾ ಆ ಸೀತಾ ಭಾವದಲ್ಲಿ ಅವರು ಭಾವಾವಿಷ್ಟರಾಗಿ ಬಿಡ್ತಾರಲ್ಲ, ಅದನ್ನ ಈ ಮಾಸ್ಟರ್ ಮಹಾಶಯನಿಗೆ ತೋರಿಸೋದಕ್ಕೋಸ್ಕರ ಆ ತರದ ಭಾವ ಉದ್ದೀಪನವಾಯಿತೆ, ಜಾಗೃತವಾಯಿತೆ ಅಂತ ಮಾಸ್ಟರ್ ಮಹಾಶಯ ಅಂದುಕೊಳ್ತಾ ಇದ್ದಾನೆ. ಅದು ಹಾಗೇನೆ, ಮಾಸ್ಟರ್ ಮಹಾಶಯನಿಗೆ ಆ ಭಾವನೆಯನ್ನು ಉದ್ದೀಪನಗೊಳಿಸೋದಕ್ಕೋಸ್ಕರವೇ ಶ್ರೀರಾಮಕೃಷ್ಣಗೆ ಆ ಭಾವನೆ ಬಂದದ್ದು. ಆ ಸೀತಾ ಮಾತೆಯ ಆ ಅಶೋಕವನದಲ್ಲಿ ರಾಮಧ್ಯಾನದಲ್ಲೇ ನಿರತಲಾಗಿದ್ದಂತಹ ಸೀತಾ ಮಾತೆಯ ಮನಸ್ಥಿತಿ ಆ ರೀತಿ ಇತ್ತು ಅಂತ ಅನ್ನೋದನ್ನ ಶ್ರೀರಾಮಕೃಷ್ಣರು ಎಷ್ಟೊಂದು ಭಾವಿಸ್ತಾ ಇದ್ದಾರೆ. ಅಂದ್ರೆ ಸೀತೆಯಲ್ಲೇ, ಅಂದಿನ ಕಾಲದ ಸೀತೆಯಲ್ಲೇ ತಾದಾತ್ಮ್ಯ ಹೊಂದಿಬಿಟ್ಟಿದ್ದಾರೆ ಅವರು. ಆದ್ರಿಂದ ಆ ಭಾವನೆಯನ್ನ ಇಲ್ಲಿ ಎತ್ತಿ ತೋರಿಸಿ ಹೇಳ್ತಾ ಇದ್ದಾರೆ. ಮಾಸ್ತು ಮಾಷೆಯ ಬರೀತಾನೆ, ಸೀತೆ ರಾಮಮಯ ಜೀವಿತೆ, ರಾಮಚಿಂತನೆಯಿಂದ ಉನ್ಮಾದಿನಿ. ಶರೀರ ಅನ್ನೋದು ಅಂಥ ಪ್ರಿಯವಾದ ವಸ್ತು, ಆದರೆ ಅದನ್ನೂ ಆಕೆ ಮರೆತು ಬಿಟ್ಟಿದ್ಲು. ಈ ಜಗತ್ತಿನಲ್ಲಿ ಅತ್ಯಂತ ಪ್ರಿಯವಾದವಂಥ ವಸ್ತು ಯಾವುದು ಅಂತ ಹೇಳಿದ್ರೆ ನಮ್ಮ ನಮ್ಮ ಶರೀರ. ಯಾರಿಗೆ ಯಾವುದು ಪ್ರಿಯ ಅಂತನ್ನುವ ಪ್ರಶ್ನೆ ಒಂದನ್ನು ಹಾಕಿದ್ದಂತೆ, ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಪ್ರೀತಿ, ಯಾರ ಮೇಲಿನ ಪ್ರೀತಿ ಶ್ರೇಷ್ಠವಾದ್ದು ಅಂತ ಅಕ್ಬರ ಒಂದು ಪ್ರಶ್ನೆಯನ್ನು ಹಾಕಿದ್ದಂತೆ. ಅದಕ್ಕೆ
ಸಭಿಕರು ಒಬ್ಬರೊಬ್ಬರು ಒಂದೊಂದು ಉತ್ತರವನ್ನು ಕೊಟ್ಟರಂತೆ. ತಾಯಿಯ ಪ್ರೀತಿ ಅಂತ ಹೇಳ್ತಕ್ಕಂಥದ್ದು ಬಹಳ ದೊಡ್ಡದು, ಮಗುವಿನ ಮೇಲೆ ಪ್ರಾಣ ಕೊಟ್ಟುಬಿಡ್ತಾಳೆ ಇರ್ಕೆ ಅಂತ. ಮಗುವಿಗೆ ತಾಯಿ ಮೇಲೆ ಇರ್ತಕ್ಕಂಥ ಪ್ರೀತಿ ಶ್ರೇಷ್ಠ ಅಂತ ಇನ್ನೊಬ್ಬ. ಸ್ನೇಹಿತರ ಪ್ರೀತಿ ಅಂತ ಹೇಳ್ತಕ್ಕಂಥದ್ದು ಅತ್ಯಂತ ಗಾಢವಾದದ್ದು, ಅದು ಶ್ರೇಷ್ಠ ಅಂತ ಹೇಳ್ತಕ್ಕಂಥ ಉತ್ತರ ಬಂತು ಇನ್ನೊಬ್ಬರಿಂದ. ಹಾಗೇನಿಲ್ಲ, ಗಂಡ ಹೆಂಡರ ಪ್ರೀತಿನೇ ಅತ್ಯಂತ ಶ್ರೇಷ್ಠವಾದ ಪ್ರೀತಿ, ದಿವ್ಯವಾದಂತಹ ಪ್ರೀತಿ ಅಂತ. ಇಲ್ಲ, ಪ್ರಿಯ ಪ್ರೇಯಸಿ ಅವರ ಸ್ನೇಹ ಹೇಳ್ತಕ್ಕಂಥ ಪ್ರೀತಿ ಅಂತ ಹೇಳ್ತಕ್ಕಂಥದ್ದು. ಹೀಗೆ ಒಬ್ಬರೊಬ್ಬರು ಒಂದೊಂದು ಪ್ರೀತಿಯನ್ನ ಎತ್ತಿ ಆಡಿದ್ರಂತೆ. ಅಕ್ಬರ್ನಿಗೆ ತೃಪ್ತಿ ಆಗಲಿಲ್ವಂತೆ. ಬೀರ್ಬಲ, ನೀನ್ ಹೇಳ, ನಿನ್ನ ಅಭಿಪ್ರಾಯ ಏನು, ನೀನ್ ಯಾತಕ್ಕೆ ಸುಮ್ಮನೆ ಕುಳಿತಿದ್ಯಾ? ಬೀರ್ಬಲ ಹೇಳಿದಂತೆ, ಮಹಾಪ್ರಭು, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೆಲ್ಲ ತಮ್ಮ ತಮ್ಮ ಅಭಿಪ್ರಾಯವನ್ನು ಕೊಟ್ಟಾಗ ನಾನೇನಾದ್ರೂ ಹೇಳ್ತು ಅಂದ್ರೆ ನನ್ನ ಮಾತನ್ನ ಯಾರು ಲಕ್ಷ್ಯ ಕೊಡ್ತಾರೆ? ಇಲ್ಲ ಇಲ್ಲ, ನೀನ್ ಹೇಳಲೇಬೇಕು, ನೀನ್ ಹೇಳದೇ ಇದ್ರೆ ನಮಗೆ ಸಮಾಧಾನವೇ ಇಲ್ಲ. ಆಗ ಬೀರ್ಬಲ ತನ್ನದೇ ಆದಂತಹ ವೈಶಿಷ್ಟ್ಯಪೂರ್ಣವಾದ ಉತ್ತರವನ್ನು ಕೊಟ್ಟನಂತೆ. ಮಹಾಪ್ರಭು, ನಿಮಗೆ ನಂಬಿಕೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನನ್ನ ಮಾತು ಈ ಜಗತ್ತಿನಲ್ಲಿ ಅವರವರಿಗೆ ಅವರವರ ಮೇಲೆ ಇರ್ತಕ್ಕಂತಹ ಪ್ರೀತಿಯೇ ಬಹಳ ದೊಡ್ಡದು ಅಂತ. ಎಲ್ಲ ಗುಸುಗುಸು ಮಾತು, ಏನು ಹುಚ್ಚ ಇವನು ಯಾವಾಗಲೂ ಹೀಗೆ ಮಾತಾಡೋದು, ಎಲ್ಲರೂ ಒಂದು ರೀತಿಯಲ್ಲಿ ಮಾತಾಡ್ಕೊಂಡು ಹೋದ್ರೆ ಇವೊಂದೇ ಬೇರೆ ರೀತಿ, ಅವರವರ ಮೇಲೆ ಅವರವರ ಪ್ರೀತಿ ಅಂತ. ಪ್ರೀತಿ ಯಾವಾಗಲೂ ಇನ್ನೊಬ್ಬರ ಮೇಲೆ ಇಡುವಂತದ್ದಲ್ವೇ ಅಂತ ಸ್ವಲ್ಪ ಗಟ್ಟಿಯಾಗೆ ಕೆಲವರು ರಾಜನಿಗೆ ಹೇಳಿದಾಗ ರಾಜ ಹೇಳಿದಂತೆ, ಬೀರ್ಬಲ ಸುಮ್ಮನೆ ನೀನು ಈ ತರ ಹೇಳಿದ್ರೆ ಪ್ರಯೋಜನ ಇಲ್ಲ, ಎಲ್ಲರೂ ನಂಬೋದಿಲ್ಲ, ಇದನ್ನೇನಾದರೂ ಪುರಾವೆ ತೋರಿಸ್ಬೇಕು, ನೀನು ಇದಕ್ಕೊಂದು ಪುರಾವೆ ಕೊಡಬೇಕು. ಆಗಲಿ, ನಾಳೆ ದಿವಸ ಇದೇ ಆಸ್ಥಾನದಲ್ಲಿ ಒಂದು ದೊಡ್ಡ ಕಡಾಯಿಯನ್ನು ತರಿಸಿ, ಹಾಗೆ ಒಂದು ಹೆಣ್ಣು ಕೋತಿ ಮತ್ತು ಅದರ ಮರಿ ಅದನ್ನು ತರಿಸಿ ಅಂತ ಹೇಳದಂತೆ. ಮರುದಿನ ಆಯಿತು, ಕಡಾಯಿ ಬಂತು, ಹೆಣ್ಣು ಕೋತಿ ಬಂತು, ಮರಿಯೂ ಜೊತೆಗೆ ಇತ್ತು. ಈಗ ಎಲ್ಲರೂ ನೋಡ್ತಾ ಇದ್ದಾರೆ, ಇವನೇನೋ ತಮಾಷೆ ಮಾಡ್ತಾ ಇದ್ದಾನೆ, ಕೋತಿ ಆಡಿಸ್ತಾ ಇದ್ದಾನೆ ಅಂತ ತಿಳ್ಕೊಂಡ್ರು. ಎಲ್ಲಿ ಆ ಕೋತಿ ಮತ್ತು ಕೋತಿ ಮರಿಯನ್ನ ಕಡಾಯಿಯೊಳಗೆ ಇಳಿಸಿ ಇಳಿಸಿದ್ರು. ನೀರು ಬಿಡಿ, ನೀರು ಬಿಟ್ರು. ಕೋತಿಯ ಮೊಣಕಾಲವರೆಗೆ ನೀರು ಬಂತು, ಆ ಕೋತಿ ನೆಟ್ಟಿಗೆ ನಿಂತ್ಕೊಂತು. ಆಮೇಲೆ ಸೊಂಟದವರೆಗೆ ನೀರು ಬಂತು, ಇನ್ನೂ ನೆಟ್ಟಿಗೆ ನಿಂತ್ಕೊಂತು. ಮತ್ತು ಸೊಂಟದಲ್ಲಿ ಎತ್ಕೊಂಡಿದ್ದಂತಹ ಮಗುವನ್ನ ತನ್ನ ಹೆಗಲ ಮೇಲೆ ಇಟ್ಕೊಂಡ್ತು. ಆಗ ಸುತ್ತಮುತ್ತಲಿರುವವರೆಲ್ಲ ಹೇಳಿದ್ರು, ನೋಡಿದ್ರ ತಾಯಿ ಪ್ರೀತಿ ಅಂತ ಹೇಳ್ತಕ್ಕಂಥ ಅದೆಷ್ಟು ದೊಡ್ಡದು, ತನ್ನ ಮಗುವನ್ನು ಕಾಪಾಡಿಕೊಳ್ಬೇಕು ಅಂತ ಹೇಗೆ ಎತ್ತಿ ಅದನ್ನ ಹೆಗಲ ಮೇಲೆ ಇಟ್ಕೊಂಡ್ತು. ಇನ್ನೂ ನೀರು ಬಿಡಿ ಬಿಟ್ರು, ಹೆಗಲವರೆಗೆ ನೀರು ಬಂತು. ಆಗ ಆ ಕೋತಿ ತನ್ನ ಮರಿಯನ್ನ ತಲೆ ಮೇಲೆ ಇಟ್ಕೊಂಡ್ತು. ಆಗ ಮತ್ತೆ ಜನಗಳೆಲ್ಲ ಮಾತಾಡ್ಕೊಂಡ್ರಂತೆ, ನೋಡಿ ನಾವು ಹೇಳಿದ ಮಾತೇ ಸತ್ಯವಾಯಿತು ಅಂತ. ನೀರು ಬಿಡಿ, ಇನ್ನೂ ಬಿಟ್ರು, ಮೂಗಿನವರೆಗೆ ಬಂತು ನೀರು. ಆಗ ತಕ್ಷಣ ಈ ಕೋತಿ ಕಾಲು ಪಾದದಲ್ಲಿ ನಿಂತಿದ್ದನ್ನ ಎತ್ತರಿಸಿ ಆ ಪಾದದ ತುದಿಯಲ್ಲಿ ನಿಂತ್ಕೊಂಡಂತೆ. ನೋಡಿದ್ರ ತನ್ನ ಮಗುವನ್ನ ಕಾಪಾಡಿಕೊಳ್ಳೋಕ್ಕೋಸ್ಕರ ಎಷ್ಟು ಕಷ್ಟಪಟ್ಕೊಂಡು ನಿಲ್ತಾ ಇದೆ ಈ ಇಂತಹ ನೀರಿನಲ್ಲಿ ಅಂತ ಎಲ್ಲ ಮಾತಾಡ್ಕೊಂಡ್ರಂತೆ. ಇವನು ಹೇಳಿದಂತೆ, ಇನ್ನೂ ನೀರು ಬಿಡಿ ಅಂತ. ಇನ್ನು ನೀರು ಬಿಟ್ಟರು, ಮೂಗಿನವರೆಗೆ ಮತ್ತೆ ನೀರು ಬಂತು, ನೀರು ಬರ್ತಾನೆ ಇದೆ. ಇನ್ನು ಅದು ಎತ್ತರಿಸಿ ನಿಲ್ಲೋದಕ್ಕೆ ಅದಕ್ಕೆಲ್ಲಿ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಆ ಕೋತಿ ಏನ್ ಮಾಡ್ತಂತೆ, ತಕ್ಷಣ ಆ ಮರಿಯನ್ನು ತನ್ನ ಕಾಲು ಕೆಳಗಡೆ ಇಟ್ಕೊಂಡು ಅದ್ರ ಮೇಲೆ ನಿಂತ್ಕೊಂಡು ತಂತು. ಆಗ ತೋರಿಸಿದ್ರಂತೆ, ನೋಡಿದ್ರ ಅವರವರಿಗೆ ಅವರವರ ಮೇಲಿನ ಪ್ರೀತಿಯೇ ಬಹಳ ದೊಡ್ಡದು. ತನ್ನ ಪ್ರಾಣವನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಆ ಮಗುವಿನ ದೇಹವನ್ನೇ ಕೆಳಗಡೆ ಇಟ್ಕೊಂಡು ಅದು ನಿಂತ್ಕೊಳ್ಳಿಲ್ವಾ ಅಂತ ಹೇಳಿ. ಬೃಹದಾರಣ್ಯಕ ಉಪನಿಷತ್ತಲ್ಲಿ ಬರುತ್ತೆ, ಆತ್ಮನಸ್ತು ಕಾಮಾಯ ಅಂತ. ಆತ್ಮನಸ್ತು ಕಾಮಾಯ, ಆತ್ಮನಸ್ತು ಕಾಮಾಯ, ತನ್ನ ಮೇಲಿನ ಪ್ರೀತಿಯಿಂದ ತಾಯಿ ಮಗುವನ್ನ, ಗಂಡ ಹೆಂಡತಿಯನ್ನ, ಪ್ರಿಯ ಪ್ರೇಯಸಿಯನ್ನ ಪ್ರೀತಿಸುವುದಲ್ಲದೆ ಅವ್ರನ್ನೇ ಪ್ರೀತಿಸೋದಕ್ಕೋಸ್ಕರ ಅಲ್ಲ ಅಂತ. ಅದು ಎರಡರ್ಥ, ತಾನು ಅಂತ ಹೇಳ್ತಕ್ಕಂಥದ್ದು, ತನ್ನ ಆತ್ಮ ಅಂತ ಹೇಳ್ತಕ್ಕಂಥದ್ದು. ಈ ಆತ್ಮ ಅದು ಪ್ರಿಯವಾದ ವಸ್ತು, ಆತ್ಮಕ್ಕಿಂತ ಪ್ರಿಯವಾದ ವಸ್ತು ಈ ಜಗತ್ತಿನಲ್ಲಿ ಇಲ್ವೇ ಇಲ್ಲ. ಸತ್ಯವಾದ ಮಾತದು, ಆತ್ಮ
ಅದನ್ನು ಮಾತ್ರವೇ ಅಪೇಕ್ಷಿಸಲ್ಪಡಬೇಕಾದ್ದು. ಏನಾದರೂ ಈ ಜಗತ್ತು ನಿಜವಾಗಿಯೂ ಅಪೇಕ್ಷಿಸಲ್ಪಡ್ತಕ್ಕಂಥ ವಸ್ತು ಇದ್ರೆ ಅದು ಆತ್ಮವನ್ನು ಮಾತ್ರವೇ. ಯಾಕೆ? ಅದು ನಮ್ಮದು ಮತ್ತು ಅದೇ ನಾವು. ಆದ್ರಿಂದ ನಮ್ಮ ಮೇಲೆ ನಾವು. ಈಗ ಶಿವ ಧ್ಯಾನ ಮಾಡ್ತಾ ಇದ್ದ ಅಂತ ಮಾತು ಬರುತ್ತೆ, ರಾಮ ಧ್ಯಾನ ಮಾಡ್ತಾ ಇದ್ದ ಅಂತ ಮಾತು ಬರುತ್ತೆ, ಕೃಷ್ಣ ಧ್ಯಾನ ಮಾಡ್ತಾ ಇದ್ದ ಅಂತ ಮಾತು ಬರುತ್ತೆ, ವಿಷ್ಣು ಧ್ಯಾನಸ್ಥನಾಗಿದ್ದಾನೆ ಅಂತ ಮಾತು ಬರುತ್ತೆ. ಇವರೆಲ್ಲ ಯಾರ ಮೇಲೆ ಧ್ಯಾನ ಮಾಡಬೇಕಾಗಿದೆ? ನಾವಾದರೂ ಓ ಅವನಿದ್ದಾನೆ ಇವನಿದ್ದಾನೆ, ಅವನ ಆಕಾರ ಚೆನ್ನಾಗಿದೆ, ಇವನು ಮಹಿಮೆ ಬಹಳ ದೊಡ್ಡದು, ಇವನನ್ನು ನಮ್ಮ ಇಷ್ಟ ದೇವತೆಯನ್ನಾಗಿ ಆರಿಸಿಕೊಂಡಿದ್ದೇವೆ, ಅವನ ಮೇಲೆ ಧ್ಯಾನ ಮಾಡಬೇಕಾಗಿದೆ, ಮಾಡ್ತಾ ಇದ್ದೇವೆ, ಅವನನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕಾಗಿದೆ ಅಂತ. ಆದ್ರೆ ಅವನೇ ಧ್ಯಾನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಏನರ್ಥ ಅದಕ್ಕೆ? ಅವನು ಯಾರ ಮೇಲೆ ಧ್ಯಾನ ಮಾಡಬೇಕಾಗಿದೆ? ಸ್ವಸ್ವರೂಪ ಅನುಸಂಧಾನ, ಸ್ವಸ್ವರೂಪ ಅದೇ ಆನಂದಮಯವಾದಂಥ ವಸ್ತು, ಅದರ ಮೇಲೆ ಅವನು ಧ್ಯಾನ ಮಾಡ್ತಾನೆ, ತನ್ನ ಮೇಲೆ ತಾನು ಧ್ಯಾನ ಮಾಡ್ತಾ ಇರ್ತಾನ ಅವನು. ಆತ್ಮಧ್ಯಾನ ಅಂತದಕ್ಕೆ ಹೆಸರು. ಆದ್ರಿಂದ ಇಲ್ಲಿ ಸೀತೆ ಅಂತ ಹೇಳ್ತಕ್ಕಂಥವಳು ರಾಮನನ್ನ, ರಾಮನ ಮೇಲೆ ಮನಸ್ಸನ್ನು ಇಟ್ಟಿದ್ರು ಕೂಡ ಆ ರಾಮ ಯಾರು? ಅವಳ ಅಂತರ್ಯಾಮಿಯೇ ಆಗಿದ್ದಾನೆ. ಕೊನೆಗೆ ಅದೇನೆ ಸತ್ಯ, ಇಷ್ಟ ದೇವತೆಯನ್ನು ಕುರಿತಾಗಿ ಧ್ಯಾನ ಮಾಡಿದರೂ ಕೂಡ ಅವನ ಸನ್ನಿಧಿಯ ಸುಖ ದೊರಕುವಂತಹದ್ದೆಲ್ಲಿ? ಅವರವರ ಹೃದಯದಲ್ಲಿ. ಧ್ಯಾನ ಮಾಡ್ತಾ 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 ಆ ಅಂತರಂಗದಲ್ಲಿ ಆ ಇಷ್ಟ ದೇವತೆಯೇ ಬೆಳೆದು ನಿಲ್ಲುತ್ತಾನೆ. ನಾವು ಯಾವ ಮಂತ್ರವನ್ನು ಜಪಿಸ್ತೇವೋ ಆ ಮಂತ್ರದ ದೇವತೆಯೇ ಅಂತರಂಗದಲ್ಲಿ ಬೆಳೀತಾ ಬರ್ತಾನೆ. ಆದ್ರಿಂದ ಅತ್ಯಂತ ಪ್ರೀತಿಯಿಂದ ಜಪ ಮಾಡಬೇಕು ಅಂತ ಹೇಳಿರೋದು. ಆಮೇಲೆ ಸ್ಮರಣೆ, ಆಮೇಲೆ ಭಾವನೆ. ಭಾವನೆ, ಸ್ಮರಣೆ, ಮನನ, ಶ್ರವಣ ಎಲ್ಲವೂ ಕೂಡ ಆ ಇಷ್ಟ ದೇವತೆಗೆ ಸಂಬಂಧಪಟ್ಟಂತೆ ಮಾಡ್ತಾ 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 ಆ ಇಷ್ಟ ದೇವತೆ ತದ್ವತ್ ಆಗಿ ನಮ್ಮ ಅಂತರಂಗದಲ್ಲಿ ಪ್ರಕಾಶಮಾನನಾಗ್ತಾನೆ ಅಂತ. ಆದ್ರಿಂದ ಇಲ್ಲಿ ಸೀತಾಮಾತೆಗೆ ರಾಮ ಪ್ರಿಯವಾದ ವಸ್ತು, ರಾಮನಿಗೂ ಕೂಡ ಸೀತಾಮಾತೆ ಪ್ರಿಯವಾದ ವಸ್ತು. ಆದ್ರಿಂದ ಪರಸ್ಪರರಲ್ಲಿ ಎಂತಹ ಒಂದು ತಾದಾತ್ಮ್ಯ ಉಂಟಾಗಿದೆ ಅಂತ ಹೇಳಿದ್ರೆ ಇವತ್ತು ನಾವು ಅದನ್ನು ಗಮನಿಸಿ ಹೆಸರು ಇಟ್ಕೊಳ್ತಾ ಇದ್ದೇವೆ, ಸೀತಾರಾಮ್ ಅಂತ. ಅಷ್ಟರ ಮಟ್ಟಿಗೆ ತಾದಾತ್ಮ್ಯ ಅಂತ ತಾತ್ಪರ್ಯ. ಮಾಸ್ಟರ್ ಮಾಷೆಯ ಮುಂದುವರಿಸ್ತಾನೆ. ಗಂಟೆ ಅಪರಾಹ್ನ 4 ಪ್ರಾಣಕೃಷ್ಣ ಎಂಬವನ ಸಂಬಂಧಿಕ ಮುಖ್ಯೋಪಾಧ್ಯಾಯ ಎಂಬವನು ತನ್ನೊಡನೆ ಒಬ್ಬ ಶಾಸ್ತ್ರಜ್ಞ ಬ್ರಾಹ್ಮಣನನ್ನ ಕರೆದುಕೊಂಡು ಬಂದು ಕೊಠಡಿಯನ್ನು ಪ್ರವೇಶಿಸಿದ. ಈಗ ಮುಖ್ಯೋಪಾಧ್ಯಾಯ ಶ್ರೀರಾಮಕೃಷ್ಣನು ಕೇಳ್ತಾ ಇದ್ದಾನೆ, ನಿಮ್ಮ ದರ್ಶನ ದೊರೆತು ನನಗೆ ಬಹಳ ಆನಂದವಾಗಿ ಬಿಟ್ಟಿದೆ ಅಂತ ಶ್ರೀರಾಮಕೃಷ್ಣ ಹೇಳ್ತಾರೆ. ಭಗವಂತ ಎಲ್ಲರಲ್ಲಿಯೂ ಇದ್ದಾನೆ, ಎಲ್ಲರಲ್ಲಿಯೂ ಇರೋದು ಆ ಒಂದೇ ಚಿನ್ನ, ಆದರೆ ಕೆಲವೆಡೆಗಳಲ್ಲಿ ಹೆಚ್ಚಾಗಿ ಪ್ರಕಾಶವಾಗಿದ್ದಾನೆ. ಸಂಸಾರಿಗಳಲ್ಲಿಯೂ ಭಗವಂತ ಇದ್ದಾನೆ, ಆದರೆ ಅವರಲ್ಲಿ ಮಣ್ಣು ಮುಚ್ಚಿದ ಚಿನ್ನದ ಹಾಗೆ ಮುಚ್ಚಿ ಹೋಗಿಬಿಟ್ಟಿದ್ದಾನೆ. ಶ್ರೀರಾಮಕೃಷ್ಣದನ್ನ ನೋಡಿ ಸಂತೋಷವಾಯಿತು ತಮಗೆ ಅಂತ ಹೇಳಿ ಆ ಮುಖ್ಯೋಪಾಧ್ಯಾಯ ಹೇಳಿಕೊಂಡ್ರೆ ಶ್ರೀರಾಮಕೃಷ್ಣ ಏನ್ ಹೇಳ್ತಾರೆ? ಭಗವಂತ ಎಲ್ಲರಲ್ಲೂ ಇದ್ದಾನೆ ಅಂತಂದ್ಬಿಟ್ರು. ನಿಮ್ಮನ್ನು ನೋಡಿ ಸಂತೋಷವಾಯಿತು ಅಂತ ಹೇಳಿದ್ರೆ ಭಗವಂತ ಎಲ್ಲರಲ್ಲೂ ಇದ್ದಾನೆ ಅಂತ ಉತ್ತರ ಕೊಟ್ರಿ, ಅದಕ್ಕೇನ್ ಅರ್ಥ ಬರುತ್ತೆ? ಅಂದ್ರೆ ಶ್ರೀರಾಮಕೃಷ್ಣರಲ್ಲಿ ಭಗವಂತ ಆವಿರ್ಭಾವಗೊಂಡಿದ್ದಾನೆ, ಆನಂದಮಯನಾದ ಭಗವಂತ ಆವಿರ್ಭಾವಗೊಂಡಿರೋದ್ರಿಂದ ಅವರ ಸಹವಾಸ ಅಂತ ಹೇಳ್ತಕ್ಕಂಥದ್ದು ಎಲ್ಲರಿಗೂ ಆನಂದವನ್ನು ಕೊಡ್ತಾ ಇದೆ. ಈ ಹೊಸದಾಗಿ ಬಂದಂತಹ ಮುಖ್ಯೋಪಾಧ್ಯಾಯ ಅಂಬವನಿಗೂ ಕೂಡ ಆನಂದವನ್ನು ಕೊಡ್ತಾ ಇದೆ. ಆಮೇಲೆ ಅದನ್ನೇ ಮುಂದುವರಿಸ್ತಾರೆ, ಎಲ್ಲರಲ್ಲೂ ಭಗವಂತ ಇದ್ದಾನೆ, ಗೃಹಸ್ಥರಲ್ಲಿಯೂ ಭಗವಂತ ಇದ್ದಾನೆ, ಅದರ ಆನಂದ ಮಾತ್ರ ಆಗುವುದಿಲ್ಲ. ಯಾತಕ್ಕೆ ಅಂತ ಹೇಳಿದ್ರೆ ಅವರು ತಮ್ಮ ಸಂಸಾರದ ಗೋಳನ್ನೇ ತಮ್ಮ ಮುಖದಲ್ಲಿ ತೋರಿಸ್ತಾರೆ. ಈ ಗೆರೆಯಲ್ಲಿ ಒಂದು ಗೋಳು, ಆ ಗೆರೆಯಲ್ಲಿ ಒಂದು ಗೋಳು, ಎಲ್ಲ ಗೆರೆಗಳಲ್ಲಿ ಕೂಡ ಒಂದೊಂದು ಗೋಳಿನ ಕಥೆ ಇರುತ್ತೆ. ಅದನ್ನು ಕಂಡು ಯಾರಿಗೂ ತಾನೇ ಸಂತೋಷವಾಗುತ್ತೆ. ಅದನ್ನೇ ಶ್ರೀರಾಮಕೃಷ್ಣ ಹೇಳ್ತಾ ಇದ್ದಾರೆ, ಮಣ್ಣು ಮುಚ್ಚಿದ ಚಿನ್ನದ ಹಾಗಿದೆ ಅವರಲ್ಲಿ ಇರತಕ್ಕಂತಹ ಪರಮಾತ್ಮ ಅಂತ. ಆ ಗೋಳು ಅಂತ ಹೇಳ್ತಕ್ಕಂತಹ ಮಣ್ಣು ಅಥವಾ ವಿಶೇಷವಾದಂತಹ ಸಂಸ್ಕಾರ, ಅವುಗಳ ಮಣ್ಣು ಮೆಚ್ಚಿಕೊಂಡಿದೆ. ಸಾಧನೆಯಿಂದ ಆ ಮಣ್ಣನ್ನು ತೆಗೆದ ಮೇಲೆ ಅದು ಕೂಡ
ಶುದ್ಧ ಅಪರಂಜಿಯಾಗಿ ಪ್ರಕಾಶಮಾನಕ್ಕೆ ಬರುತ್ತೆ. ಅಂತಹ ಗೃಹಸ್ಥರ ಸುತ್ತಮುತ್ತ ಯಾರು ಓಡಾಡ್ತಾ ಇದ್ರು ಕೂಡ ಅವರಿಗೂ ಅದೇ ಆನಂದ ಪ್ರಾಪ್ತಿಯಾಗುತ್ತೆ ಅಂತನೋ ಮಾತನ್ನು ಇಲ್ಲಿ ಹೇಳ್ತಾರೆ ಶ್ರೀರಾಮಕೃಷ್ಣರು. ಈಗ ಮುಖ್ಯೋಪಾಧ್ಯಾಯ ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಮಹಾಶಯರೇ ಇಹಕ್ಕೂ ಪರಕ್ಕೂ ಏನು ವ್ಯತ್ಯಾಸ ಅಂತ. ಇದೇ ಕೇಳೋ ಪ್ರಶ್ನೆನೆ. ಇಹವೇ ನಾವು ನೋಡ್ತಾ ಇಲ್ವೇ, ಇಹ ಪರವೇ ಶ್ರೇಷ್ಠ. ಯಾಕೆಂದ್ರೆ ನಾವು ಕಾಣಲಿಲ್ವಲ್ಲ, ಯಾವುದನ್ನು ನಾವು ಕಾಣಲಿಲ್ವೋ ಅದು ಶ್ರೇಷ್ಠ. ಸಾಮಾನ್ಯವಾದ ನಿಯಮ ಅದು. ಇಹಕ್ಕೂ ಪರಕ್ಕೂ ಏನು ವ್ಯತ್ಯಾಸ ಅಂತ ಕೇಳ್ತಾ ಇದ್ದಾರೆ ಶ್ರೀರಾಮಕೃಷ್ಣ. ಹೇಳ್ತಾರೆ, ಸಾಧನೆಯ ಸಮಯದಲ್ಲಿ ನೀತಿ ನೀತಿ ಮಾರ್ಗ ಅನುಸರಿಸಿ ಎಲ್ಲವನ್ನೂ ತ್ಯಾಗ ಮಾಡಬೇಕಾಗುತ್ತೆ. ಆದರೆ ಭಗವಂತನ ಸಾಕ್ಷಾತ್ಕಾರ ದೊರೆತ ನಂತರ ಗೊತ್ತಾಗುತ್ತೆ ಆತನೇ ಎಲ್ಲವೂ ಆಗಿದ್ದಾನೆ ಅಂತ. ಆ ಪ್ರಶ್ನೆ ಬಾಕಿ ಯಾರಿಗೂ ಅರ್ಥವಾಗದೇ ಇರತಕ್ಕಂತಹ ಪ್ರಶ್ನೆನೆ, ಅಥವಾ ಇದೆಂತ ಹುಚ್ಚು ಪ್ರಶ್ನೆ ಅಂತನೋ ರೀತಿಯ ಪ್ರಶ್ನೆ. ಆದರೆ ಶ್ರೀರಾಮಕೃಷ್ಣರು ಆ ಪ್ರಶ್ನೆಯ ಮರ್ಮವನ್ನು ಗ್ರಹಿಸಿ ಸಮರ್ಪಕವಾದ ಉತ್ತರವನ್ನು ಕೊಡ್ತಾರೆ. ಆದರೆ ಆ ಉತ್ತರವನ್ನು ನಾವು ಗ್ರಹಿಸುವಲ್ಲಿ ಸ್ವಲ್ಪ ಅಸಮರ್ಥರಾಗಿದ್ದೇವೆ ಅಂತ ಅಂದ್ಕೊಳ್ಬಹುದು. ಅವನು ಕೇಳಿದ ಪ್ರಶ್ನೆ ಏನು, ಈ ಹಕ್ಕು ಪರಕ್ಕೂ ಏನು ವ್ಯತ್ಯಾಸ ಅಂತ. ಪರ ಅಂದ್ರೆ ಪರಮಾತ್ಮ ಸ್ಥಿತಿ, ಅತ್ಯಂತ ಶ್ರೇಷ್ಠವಾದಂತಹ ಸ್ಥಿತಿ, ವೈಕುಂಠ ಸ್ಥಿತಿ ಅಥವಾ ಕೈಲಾಸ ಸ್ಥಿತಿ, ಮುಕ್ತ ಸ್ಥಿತಿ. ಅದಕ್ಕೂ ಈ ಜಗತ್ತಿಗೂ ಏನು ವ್ಯತ್ಯಾಸ ಅಂತಂದ್ರೆ, ಈ ಜಗತ್ತು ಸೇರ್ತಕ್ಕಂಥದ್ದು ಅನಿತ್ಯ ಮಿಥ್ಯಾ ಇತ್ಯಾದಿ ಶಬ್ದಗಳಿಂದ ಇದನ್ನೆಲ್ಲ ನಿಂದಿಸಲಾಗ್ತಾ ಇದೆಯಲ್ಲ. ಆದ್ರಿಂದ ಆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ಇಲ್ಲಿ ಇರ್ತಕ್ಕಂತಹ ಜನರಿಗೆ ಒಂದು ಸಲವಾದರೂ ಕೂಡ ಇದೊಂದು ಮಿಥ್ಯಾ ಪ್ರಪಂಚ ಅಂತ ಅನಿಸಿರುತ್ತ? ಯಾರು ಶಾಸ್ತ್ರವನ್ನ ಕೇಳಿರ್ತಾರೋ ಅವರಿಗೂ ಕೂಡ ಕೆಲವು ಸತಿ ಮರ್ತು ಇದು ನಿತ್ಯ ಅಂತ ಹೇಳ್ತಕ್ಕಂತಹ ಅನುಭವವೇ ಪ್ರತಿಯೊಬ್ಬರದ್ದು ಆಗಿರುವಾಗ ಆ ಪರದ ಕಡೆಗೆ ಗಮನ ಹೋಗುವುದೇ ಇಲ್ಲ, ಹೋಗೋದಕ್ಕೆ ಬಿಡೋದೇ ಇಲ್ಲ, ಅದನ್ನು ಮರೆಯಿಸಿ ಬಿಡುತ್ತದೆ. ಆದರೆ ಈ ಇಹ ಅಂತ ಹೇಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನಾವು ಅಧ್ಯಯನ ಮಾಡಿದಾಗ, ಸ್ವಲ್ಪ ಭಾವನೆ ಮಾಡಿದಾಗ, ಸ್ವಲ್ಪ ಅದರ ಕುರಿತಾಗಿ ಆಲೋಚನೆ ಮಾಡಿದಾಗ ಅನಿಸ್ತದೆ, ಇದೇನಿದು, ಈಗ ಇದ್ದ ಮನುಷ್ಯ ಈಗ ಇಲ್ವಲ್ಲ, ನಮಗೊಂದು ಬಾಲ್ಯ ಅಂತ ಇತ್ತು, ಎಷ್ಟು ಚೆನ್ನಾಗಿತ್ತು, ಗೋಲಿ ಆಡ್ಕೊಂಡು ಆನಂದವಾಗಿದ್ವು, ಆದರೆ ಈಗ ಇವತ್ತು ಈ ಸ್ಥಿತಿ ಬಂದ್ಬಿಡಿದೆಲ್ಲ, ಒಂದೆರಡು ಹೆಜ್ಜೆ ಓಡಾಡಬೇಕು ಅಂತ ಹೇಳಿದ್ರೆ ಉಬ್ಬಸ ಬಂದ್ಬಿಡ್ತಾ ಇದೆಯಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದವನು ಇವನಿಗೆ ಇವತ್ತು ನನಗೆ ಇವತ್ತು ಈ ಸ್ಥಿತಿ ಬಂದ್ಬಿಟ್ಟಿದೆಯಲ್ಲ, ಇದೆಲ್ಲ ಏನಿದು, ಇದೆಲ್ಲ ಏನಿದು ಅಂತ ಹೇಳ್ತಕ್ಕಂಥ ಪ್ರಶ್ನೆ ಬರುತ್ತೆ. ಬಂದಾಗ ಈ ಜಗತ್ತು ಮಿಥ್ಯವೆ, ಇದರ ಅರ್ಥ ಏನು ಅಂತನೋ ಪ್ರಶ್ನೆ ಕೂಡ ಹೇಳುತ್ತೆ. ಅಂತಹ ಸಂದರ್ಭದಲ್ಲಿ ಈ ಜಗತ್ತು ಅಂತ ಹೇಳ್ತಕ್ಕಂಥದ್ದು ಯಾವ ಸ್ಥಿತಿ ಕಾಣುತ್ತದೆ ಅಂತ ಹೇಳಿದ್ರೆ, ಎಳೆಯ ಮಕ್ಕಳನ್ನು ನೋಡುವಾಗ ಈ ಜಗತ್ತು ಯಾವಾಗಲೂ ಹೀಗೆ ಇರುತ್ತೆ ಅಂತನೋ ಭಾವನೆ ಬರುತ್ತೆ. ಎಲ್ಲ ವಯಸ್ಕರನ್ನ ವೃದ್ಧರನ್ನ ನೋಡಿದಾಗ ಏನಪ್ಪ ಇದು ಅಂತ. ಅದರಲ್ಲೂ ಕೂಡ ಆ ಕಡೆ ವಿಲ್ಸನ್ ಗಾರ್ಡನ್ ಹತ್ರ ಅಲ್ಲಿಗೇನಾದ್ರು ಹೋಯ್ತು ಅಂತ ಹೇಳಿದ್ರೆ, ಅಲ್ಲಿ ಮೇಲ್ಗಡೆ ಹೊಗೆ ಹೋಗ್ತಾ ಇತ್ತು ಅಂತಂದ್ರೆ ಅದನ್ನ ನೋಡುವಾಗ ಒಂದ್ಸರ್ತಿ ಜೀವ ಧಸಕ್ಕ ಅನ್ನತ್ತೆ. ಆಗ ಅನಿಸುತ್ತೆ ಇದೇನಿದು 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 ಅಂತ. ಶಾಶ್ವತವಾಗಿ ಇರುವಂತೆ ಕಂಡುಬರುತ್ತೆ, ಆದ್ರೆ ಇದ್ದಕ್ಕಿದ್ದಂತೆ ನಮ್ಮ ಎಷ್ಟೋ ತಲೆಮಾರಿನವರೆಲ್ಲ ಹೊರಟೋಗ್ಬಿಟ್ಟಂತಹ ಒಂದು ಅನುಭವ ಅವರಲ್ಲಿ, ಅವರು ಇದ್ರು ಅಂತ ಹೇಳ್ತಕ್ಕಂತಹ ಮಾತು ಅಷ್ಟೇನೆ. ಎಲ್ಲರೂ ಭೂತಕಾಲಕ್ಕೆ ತಂದಿರ್ತಾರೆ ಅಂತಹ ಒಂದು ಸ್ಥಿತಿ. ಇದನ್ನೆಲ್ಲ ಗಮನಿಸಿದಾಗ ಮನುಷ್ಯ ಆಲೋಚನೆ ಮಾಡುವಂತಹ ಸ್ಥಿತಿಗೆ ಬರ್ತಾನವನು. ಅದಕ್ಕೋಸ್ಕರ ಆತ ಕೇಳ್ತಾ ಇದ್ದಾನೆ, ಇಹಕ್ಕೂ ಪರಕ್ಕೂ ಏನು ವ್ಯತ್ಯಾಸ ಅಂತ. ಆಗ ಶ್ರೀರಾಮಕೃಷ್ಣ ಹೇಳ್ತಾರೆ, ಸಾಧನಾ ಕಾಲ ಸಾಧನಾ ಕಾಲ ಅಂತ ಒಂದಿದೆ, ಸಿದ್ಧಿಯ ಕಾಲ ಅಂತ ಒಂದಿದೆ. ಸಾಧನೆ ಮಾಡಿ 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 ಆ ಮನಸ್ಸು ಅಂತ ಇರತಕ್ಕಂಥದ್ದು ಪರಮಾತ್ಮನಲ್ಲಿ ನೆಲೆ ನಿಂತಾಗ, ಪರಮಾತ್ಮನ ಅನುಗ್ರಹ ಆದಾಗ, ದರ್ಶನವಾದಾಗ ಅದು ಸಿದ್ಧ ಸ್ಥಿತಿ. ಅವನನ್ನು ಪಡೆಯಬೇಕು, ಅವನ ದರ್ಶನ ಪಡೆಯಬೇಕು, ಎಂದಿಗಾವುದೋ ನಿನ್ನ ದರ್ಶನ ಅಂತ ಹೇಳ್ತಕ್ಕಂಥ ವ್ಯಾಕುಲತೆಯಿಂದ ನಾವು ಕರೆಯತಕ್ಕಂತಹ ಸ್ಥಿತಿ ಇದೆಯಲ್ಲ, ಅದೇ ಸಾಧನಾ ಸ್ಥಿತಿ. ಅದು ಅದಕ್ಕೆ
ಜಪ ಅಂತ ಹೇಳ್ತಕ್ಕಂಥದ್ದೊಂದು ಸಾಧನೆ, ಪಾರಾಯಣ ಅಂತ ಹೇಳ್ತಕ್ಕಂಥದ್ದೊಂದು ಸಾಧನೆ, ನಮಸ್ಕಾರಾದಿಗಳು ತಿಳ್ತಕ್ಕಂತಹ ಸಾಧನೆ, ಪೂಜೆ ಅಂತ ಹೇಳ್ತಕ್ಕಂಥದ್ದು ಸಾಧನೆ, ನಿಷ್ಕಾಮ ಕರ್ಮ ಅಂತ ಹೇಳ್ತಕ್ಕಂಥದ್ದು ಸಾಧನೆ, ನಿತ್ಯ ನಿತ್ಯ ವಸ್ತು ವಿವೇಕ ಅಂತ ಹೇಳ್ತಕ್ಕಂಥದ್ದು ಸಾಧನೆ, ಹೀಗೆ ಬಗೆ ಬಗೆಯ ಸಾಧನೆಗಳನ್ನೆಲ್ಲ ಮಾಡಬೇಕು. ಸಾಧನೆ ಮಾಡುವ ವೇಳೆಗೆ ಈ ಜಗತ್ತೇ ನಿತ್ಯ ಅಂತ ಹೇಳ್ತಕ್ಕಂತಹ ಭಾವನೆಯನ್ನು ತಂದುಕೊಂಡಾಗ ಏನಾಗುತ್ತೆ, ಈ ಜಗತ್ತಿನ ಭೋಗದ ಕಡೆಗೆ ಮಾತ್ರವೇ ಮನಸ್ಸು ಹೋಗುತ್ತೆ. ಅದಕ್ಕೋಸ್ಕರ ಅವನೇನ್ ಮಾಡಬೇಕು, ಇದು ನಿತ್ಯ ಅಲ್ಲ, ಇದು ಬಿದ್ದು ಹೋಗ್ತಕ್ಕಂಥದ್ದು, ಈ ಶರೀರ ಹಿಂದೆ ಈಗಿರಲಿಲ್ಲ, ಈಗ ಹೀಗಿದೆ, ಹೋಗ್ತಾ ಇದೆ ಇದು, ಹೋಗ್ತಾ ಇದೆ ಇದು, ಅದರಿಂದ ಅದು ಹೋಗುತ್ತೆ, ಇದು ಹೋಗುತ್ತೆ, ಎಲ್ಲೂ ಹೋಗುತ್ತೆ ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ಇದೆಲ್ಲವೂ ಕೂಡ ಅಲ್ಲ, ಇದಲ್ಲ, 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 ನಾನು ಯಾವುದನ್ನು ಹುಡುಕ್ತಾ ಇದ್ದೇನೋ ಅದು ಇದಲ್ಲ. ನಾನು ಯಾವುದನ್ನು ಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ದೇನೋ ಅದು ಇದಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಬೇಕು ಅಂತ ಅಪೇಕ್ಷೆ ಪಡುವಂತಹದ್ದು ಯಾವುದು ಅಂತಂದ್ರೆ ಸಚ್ಚಿದಾನಂದ, ಶಾಶ್ವತವಾದಂಥದ್ದು, ಹಿಂದೆ ಇಲ್ಲದೆ ಇಂದು ಇದ್ದು ನಾಳೆ ಇಲ್ಲದಂತಹ ವಸ್ತುವನ್ನ ನಾನು ಅಪೇಕ್ಷೆ ಪಡ್ತಾ ಇಲ್ಲ. ನಾನು ಅಪೇಕ್ಷೆ ಪಡ್ತಕ್ಕಂಥದ್ದು ಯಾವುದು, ಹಿಂದೆಯೂ ಇದ್ದು ಈಗಲೂ ಇದ್ದು ಮುಂದೆಯೂ ಇರುವಂತಹದ್ದು, ಅಂದ್ರೆ ನಿತ್ಯಸ್ಯ ನಿತ್ಯವಾದದ್ದು, ಸತ್ಯಸ್ಯ ಸತ್ಯವಾದದ್ದು ಮತ್ತು ಆನಂದಪೂರ್ಣವಾದದ್ದು. ಆನಂದಪೂರ್ಣವಾದದ್ದನ್ನು ನಾನು ಬಯಸ್ತಾ ಇದ್ದೇನೆ, ಅದು ಇದಾಗೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾವುದು ಕೂಡ ಆನಂದವನ್ನು ಕೊಡ್ತಾ ಇಲ್ಲ, ಇದ್ಯಾವುದು ಕೂಡ ಶಾಶ್ವತವಾಗಿ ಇರುವಂತೆ ನನ್ನ ಅನುಭವಕ್ಕೆ ಬರ್ತಾ ಇಲ್ಲ. ಒಂದು ದಿನವೂ ಕೂಡ ಶಾಶ್ವತವಾಗಿಲ್ಲ. ಇವತ್ತಿನ ದಿನ ಇವತ್ತು ಇದ್ದ ಹಾಗೆ ಇರುತ್ತೇನೋ, ಹೊರಟೋಗ್ಬಿಡ್ತದೆ, ನಿನ್ನೆ ಆಗಿಬಿಡ್ತದೆ. ಪ್ರತಿಯೊಂದು ಇವತ್ತು ಕೂಡ ನಿನ್ನೆ ಆಗಿಬಿಡುತ್ತೆ. ಅಷ್ಟೇ ಅಲ್ಲ, ಪ್ರತಿಯೊಂದು ನಾಳೆಯೂ ಕೂಡ ಇಂದಾಗ್ಬಿಟ್ಟಾಯ್ತು, ಮತ್ತೆ ನಿನ್ನೆ ಆಗಿ ಹೋಯ್ತದೆ. ಈ ರೀತಿಯಲ್ಲಿ ದಿನಗಳೆಲ್ಲ ಹೋಗ್ತಾ ಇವೆ. ಅಂದ ಮೇಲೆ ಇದಾಗೋದಕ್ಕೆ ಸಾಧ್ಯ ಇಲ್ಲ. ಯಾವುದನ್ನು ನಾನು ಅಪೇಕ್ಷಿಸಿಕೊಂಡು ಸಂಶೋಧನೆ ಮಾಡ್ತಾ ಹೊರಟಿದ್ದೇನೋ, ಬೇಕು ಅಂತ ಬಯಸಿ ಅದನ್ನು ಪಡೆದಕ್ಕೋಸ್ಕರ ಹೊರಟಿದ್ದೇನೋ, ಅದು ಇದಲ್ಲ. ನನ್ನ ಶರೀರ ಅದು ಅಲ್ಲ, ನನ್ನ ಮನಸ್ಸು ಅದು ಅಲ್ಲ, ನನ್ನ ಬುದ್ಧಿ ಅದು ಅಲ್ಲ, ನನಗೆ ಬುದ್ಧಿ ಅದು ಇಲ್ಲ, ಈ ಜಗತ್ತು ಇದಲ್ವೇ ಅಲ್ಲ, ನನ್ನ ದೇಹವೇ ಅಲ್ಲ ಅಂತ ಹೇಳಿದ ಮೇಲೆ ಇನ್ನು ಈ ಜಗತ್ತು ಯಾವುದು? ಹಾಗೆ ನೇತಿ ನೇತಿ ಮಾರ್ಗದಿಂದ ಮುಂದುವರಿಬೇಕು ಅಂತ ಹೇಳ್ತಾರೆ. ನೇತಿ ಅಂತಂದ್ರೆ ಏನರ್ಥ? ನ ಇತಿ ನೇತಿ, ನ ಇತಿ ನೇತಿ, ಇತಿ ಅಂದ್ರೆ ಇದು, ನ ಅಂದ್ರೆ ಅಲ್ಲ, ಇದಲ್ಲ. ನೇತಿ ನೇತಿ ಮಾರ್ಗ ಅನುಸರಿಸಿ ಎಲ್ಲವನ್ನು ತ್ಯಾಗ ಮಾಡಬೇಕಾಗುತ್ತೆ. ಮೊದಲು ಅಂದ್ರು ಶ್ರೀರಾಮಕೃಷ್ಣ. ಶ್ರೀರಾಮಕೃಷ್ಣರ ಬೋಧನೆಯ ಸ್ವಾರಸ್ಯ ಇರದೆ ಇಲ್ಲಿ, ಅವರು ಒಂದೇ ಸ್ವರ ಬೋ ಅಂತ ಓದ್ತಕ್ಕಂಥವರಲ್ಲ. ಇದಲ್ಲ ಅಂತ ಹೇಳಿದ್ರೆ ಅಲ್ಲ ಅಷ್ಟೇನೆ. ಇದಂದ್ರೆ ಯಾವ್ದು ಹಾಗಾದ್ರೆ ಅಂತ ಹೇಳೋರು ಯಾರು ಇಲ್ವೇ ಇಲ್ಲ. ಇನ್ನು ಕೆಲವರು ಇದ್ದಾರೆ ಇದೆ ಅಂತ. ಆದ್ರೆ ಶ್ರೀರಾಮಕೃಷ್ಣ ಎರಡನ್ನು ಕೂಡ ಸಮನ್ವಯಗೊಳಿಸಿ ಹೇಳ್ತಾರೆ. ಹೇಗೆ? ಮೊದಲು ಅದನ್ನು ತ್ಯಾಗ ಮಾಡಬೇಕಾಗುತ್ತದೆ, ಇದಲ್ಲ ಇದಲ್ಲ ಅಂತ. ಆದ್ರೆ ಭಗವಂತನ ಸಾಕ್ಷಾತ್ಕಾರ ದೊರೆತ ನಂತರ ಗೊತ್ತಾಗುತ್ತೆ, ಆತನೇ ಇದೆಲ್ಲವೂ ಆಗಿದ್ದಾನೆ. ಮನುಷ್ಯ ನಮಗೆ ಮನುಷ್ಯನಾಗಿ ಕಾಣೋದಿಲ್ಲ. ಆಗ ಮನುಷ್ಯ ಸಚ್ಚಿದಾನಂದನ ಕಿಡಿಯಾಗಿ ಕಾಣ್ತಾನೆ. ಆಗ ಮಾತ್ರವೇ ಜೀವ ಶಿವ ಸೇವೆ ಮಾಡೋದಕ್ಕೆ ಸಾಧ್ಯ ಆಗೋದು. ನಿಜವಾದ ಅರ್ಥದಲ್ಲಿ ಮೂರ್ಖ ದೇವೋಭವ ಆಗೋದು ಆವಾಗ. ಮೂರ್ಖನನ್ನು ದೇವರಂತೆ ಭಾವಿಸಿ ಸೇವಿಸು ಅಂತ ಶ್ರೀರಾಮಕೃಷ್ಣರು ಬೋಧಿಸಿದ್ದಾರೆ. ದೀನರನ್ನು ದೇವರು ಅಂತ ಭಾವಿಸಿ ಪೂಜಿಸು, ಅದೊಂದು ಸಾಧನೆ ಅಂತ ಬೋಧಿಸಿದ್ದಾರೆ. ದಲಿತರನ್ನ ಸಾಕ್ಷಾತ್ ಭಗವಂತನೇ ಅಂತ ಭಾವಿಸಿ ಪೂಜಿಸು, ಅದು ಸೇವೆ ಅಂತ ಹೇಳಿದ್ದಾರೆ. ನಾನು ಎಷ್ಟೋ ಸಲ ಆಲೋಚನೆ ಮಾಡಿದ್ದುಂಟು, ಶ್ರೀರಾಮಕೃಷ್ಣ ಎಂತಹ ಅದ್ಭುತವಾದಂತಹ ಬೋಧನೆಯನ್ನು ನೀಡಿದ್ದಾರೆ. ಜೀವರಲ್ಲಿ ಶಿವನನ್ನು ಕಂಡು ಸೇವೆ ಮಾಡತಕ್ಕಂಥದ್ದು, ಅದರಲ್ಲೂ ಕೂಡ ಮೂರ್ಖನಲ್ಲೂ ಕೂಡ ದೇವರನ್ನು ಕಾಣುವಂತಹದ್ದು ಎಷ್ಟು ಅದ್ಭುತವಾಗಿದೆ ಅಂತ. ಆದರೆ ಆ ರೀತಿಯಲ್ಲಿ ಮೂರ್ಖರನ್ನು ನಾವು ಕಂಡು ಸೇವೆ ಮಾಡುವ ವೇಳೆಗೆ ನಮ್ಮ ಮನಸ್ಸು ಗಲಿಬಿಲಿ ಆಗುವಂತಹ ಸಂದರ್ಭ,
ಇವನಿಗೆ ಯಾತಕ್ಕೆ ಸೇವೆ ಮಾಡಬೇಕು ಅಂತಿರ್ತಕ್ಕಂತ ಪ್ರಶ್ನೆ ಹೇಳುವಂತಹದ್ದು. ಇವನಿಗೆ ಒಂದು ವೇಳೆ ಮಾಡಿದ್ರು ಕೂಡ ಅವನು ಉದ್ಧಾರ ಆಗೋದುಂಟೆ, ಅವನು ಮೂರ್ಖನಾಗಿಯೇ ಇರಬೇಕು ಅಂತ ವಿಧಿಲಿಖಿತ ಇರುವಾಗ ನಾನು ಸೇವೆ ಮಾಡೋದು ಯಾರು, ನಾನು ಸೇವೆ ಮಾಡೋದಕ್ಕೆ ನಾನು ಯಾರು ಇತ್ಯಾದಿ ಮಾತುಗಳೆಲ್ಲ ಹುಟ್ಟಿ ಅಂತೂ ಒಂದು ಬಗೆಯ ತಬ್ಬಿಬ್ಬಾಗುವ ಸಂದರ್ಭ. ಆದರೆ ಇದೇ ಸಾಲಿನಲ್ಲಿ ಆಲೋಚನೆ ಮಾಡ್ತಾ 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 ಒಂದು ದಿನ ನನಗೆ ಹೊಳೆಯಿತು, ಎಲ್ಲ ಎಲ್ಲ ನನ್ನಂತ ಸಾಮಾನ್ಯ ಈ ಮೂರ್ಖ ದೇವೋಭವ ಅಂತ ಅನ್ನೋದನ್ನು ಮಾಡೋಕೆ ಸಾಧ್ಯ ಉಂಟೆ, ಮೂರ್ಖ ದೇವೋಭವ ಅಂತ ಅನ್ನೋ ಭಾವದಿಂದ ಆರಾಧಿಸೋಕೆ ಸಾಧ್ಯ ಉಂಟೆ, ನಾನೇ ಒಬ್ಬ ಮೂರ್ಖ ಆಗಿರುವಾಗ ನಾನಿನ್ನು ಯಾರನ್ನ ಸೇವೆ ಮಾಡೋದು ಸಾಧ್ಯ? ಹಾಗಾದ್ರೆ ಈ ಅತ್ಯುನ್ನತ ಮಟ್ಟದ ಸೇವಾ ಕಾರ್ಯವನ್ನು ಮಾಡುವವರು ಯಾರು? ಸ್ವಯಂ ಶ್ರೀರಾಮಕೃಷ್ಣರೇ. ನಾನೊಬ್ಬ ಮೂರ್ಖನ ಹಾಗೆ ಓಡಾಡಿಕೊಂಡಿದ್ದೆ ಈ ಪ್ರಪಂಚದಲ್ಲಿ, ಪ್ರೀತಿಯಿಂದ ಎಳೆತಂದು ತಮ್ಮ ಮಡಿಲಲ್ಲಿ, ಈ ಮಠ ಅಂತ ಹೇಳ್ತಕ್ಕಂತ ಮಡಿಲಲ್ಲಿ ಕುಳ್ಳಿರಿಸಿಕೊಂಡು ಬಗೆ ಬಗೆಯಿಂದ ಕಾಲಕಾಲಕ್ಕೆ ಬೇಕಾದಂತಹ ಪಾಠವನ್ನ ಬೋಧಿಸಿ ಅರಿವನ್ನ ಉಂಟು ಮಾಡಿ ನನ್ನನ್ನು ಆ ದೈವತ್ವಕ್ಕೆ ಏರಿಸಿಬಿಟ್ರು. ಮೂರ್ಖ ದೇವೋಭವ ಆಗುವಂತೆ ಮಾಡಿಬಿಟ್ರು. ಆಶ್ಚರ್ಯವಾದ ಮೇಲೆ ಆ ಈ ಒಂದು ಭಾವನೆ ಬಂದ ಮೇಲೆ ಮೂರ್ಖರಿಗೆ ಸೇವೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಅಹಂಕಾರ ಅಂತ ಹೇಳ್ತಕ್ಕಂಥ ಅದು ಸಂಪೂರ್ಣ ಅಳಿಸಿ ಹೋಯಿತು. ನಾವು ಆ ಪರಮಾತ್ಮನ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದರ ಮೂಲಕ ಆ ಪರಮಾತ್ಮ ನಮ್ಮಂತ ಮೂರ್ಖರನ್ನ ದೇವರ ಸ್ಥಾನಕ್ಕೆ, ದೈವತ್ವಕ್ಕೆ ಏರಿಸ್ತಾನೆ. ನಿಜವಾದ ಮೂರ್ಖ ದೇವೋಭವ ಅಂತ ಹೇಳ್ತಕ್ಕಂಥದ್ದು ನಮ್ಮ ರಾಮಕೃಷ್ಣರಿಂದ, ನಮ್ಮ ಶಾರದಾ ಮಾತೆಯವರಿಂದ, ನಮ್ಮ ಸ್ವಾಮಿ ವಿವೇಕಾನಂದರಿಂದ ಪ್ರತಿ ಕ್ಷಣದಲ್ಲೂ ನಡೀತಾ ಇದೆ. ಯಾರ್ಯಾರು ಶ್ರೀರಾಮಕೃಷ್ಣರ ದಿವ್ಯವಾದಂತಹ ಸಂದೇಶಗಳ ಸಂಸ್ಪರ್ಶಕ್ಕೆ ಬಂದಿದ್ದಾರೋ ಅವರೆಲ್ಲರೂ ಕೂಡ ತಮ್ಮಲ್ಲಿ ಒಂದು ಬಗೆಯ ಉತ್ಕ್ರಾಂತಿಯನ್ನೇ ಮಾಡಿಕೊಳ್ತಾ ಇದ್ದಾರೆ. ತಮಗೆ ಅರಿವಿಲ್ಲದಂತೆ ಅವರು ಉತ್ಕ್ರಾಂತಿಯನ್ನು ಹೊಂದುತ್ತಾ ಇದ್ದಾರೆ. ಅವರ ಒಳಗಡೆ ಒಂದು ಬಗೆಯ ಅಲ್ಲೋಲ ಕಲ್ಲೋಲಗಳೇ ಆಗಿ ವೈಚಾರಿಕ ಕ್ರಾಂತಿಯಾಗಿ ಎಂಥ ಬದುಕನ್ನು ನಾನು ಬಾಳ್ತಾ ಇದ್ದೇನೆ, ಇಲ್ಲಿಯವರೆಗೆ ಎಂಥ ಹೀನವಾದ ಬದುಕನ್ನು ನಾನು ಬಾಳಿದೆ, ಇನ್ನು ಮೇಲಾದರೂ ಕೂಡ ಸಾರ್ಥಕ ಬದುಕನ್ನು ಬಾಳಲೇಬೇಕು. ಈ ನಿಷ್ಪ್ರಯೋಜಕವಾದಂತಹ ನಿಷ್ಫಲವಾದಂತಹ ಹೀನವಾದಂತಹ ವಿಚಾರಗಳದ್ದೆಲ್ಲ ಬದಿಗೊತ್ತಿ ಆ ದಿವ್ಯವಾದ ಭಾವನೆಯನ್ನು ಮಾತ್ರ ನಮ್ಮ ಮನಸ್ಸಿನಲ್ಲಿ ಅನುಸಂಧಾನ ಮಾಡಬೇಕು ಅಂತ ಹೇಳ್ತಕ್ಕಂತ ಒಂದು ಭಾವನೆಯನ್ನು ಹೊಂದುತ್ತಾನೆ. ತನ್ನ ಮೂಲಕ ಅವನ ಭಾವದಲ್ಲೇ ಒಂದು ಬಗೆಯ ಉತ್ಕ್ರಾಂತಿ ಆಗುತ್ತದೆ, ಒಂದು ಸುಧಾರಣೆ ಆಗುತ್ತದೆ. ತನ್ನ ಮೂಲಕ ಅವನು ಆ ದೈವತ್ವಕ್ಕೆ ಏರಿಬಿಡ್ತಾನೆ. ಯದ್ಭಾವಂ ತದ್ಭವತಿ. ಮನುಷ್ಯ ಯಾರು ಯಾವ ರೀತಿಯಲ್ಲಿ ಭಾವಿಸ್ತಾ ತನ್ನನ್ನೇ ತಾನು ಏನು ಅಂತ ಭಾವಿಸ್ತಾನೋ ಅದೇ ಆಗಿಬಿಡ್ತಾನೆ. ಈ ದೇವ ಭಾವವನ್ನು ತಂದುಕೊಳ್ತಾನೆ, ದೇವರೇ ಆಗ್ತಾನೆ. ಇಂತಹ ಒಂದು ದಿವ್ಯವಾದಂತಹ ರೀತಿಯಲ್ಲಿ ಶ್ರೀರಾಮಕೃಷ್ಣರು ತಮ್ಮ ಸಂಪರ್ಕಕ್ಕೆ ಬಂದಂತಹ ಭಕ್ತರನ್ನೇ ಆಗಲಿ, ಬ್ರಹ್ಮಚಾರಿಗಳನ್ನೇ ಆಗಲಿ, ಸನ್ಯಾಸಿಗಳನ್ನೇ ಆಗಲಿ, ಪ್ರತಿಯೊಬ್ಬರನ್ನೂ ಕೂಡ ದೈವತ್ವಕ್ಕೆ ಏರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಶ್ರೀರಾಮಕೃಷ್ಣ ಕುರಿತಾಗಿ, ಅವರ ವ್ಯಕ್ತಿತ್ವದ ಕುರಿತಾಗಿ ಹೇಳಿದಂತಹ ಒಂದು ಮಾತು ನೆನಪಿಗೆ ಬರುತ್ತೆ. ಅವರು ಹೇಳ್ತಾರೆ, ಯಾರು ಶ್ರೀರಾಮಕೃಷ್ಣರ ಮುಂದೆ ದೀರ್ಘದಂಡ ಪ್ರಣಾಮ ಮಾಡಿ ಹೇಳ್ತಾರೋ ಅವನು ಪ್ರಣಾಮ ಮಾಡುವ ವೇಳೆಗೆ ದೊಡ್ಡ ಮೂರ್ಖನಾಗಿರ್ತಾನೆ, ಪ್ರಣಾಮ ಮಾಡಿ ಹೇಳುವ ವೇಳೆಗೆ ಅವನು ಒಬ್ಬ ಮಹಾತ್ಮನೇ ಆಗಿಬಿಟ್ಟಿರ್ತಾನೆ ಅಂತ. ಅಂಥ ಒಂದು ಅದ್ಭುತವಾದಂತಹ ಅವರ ಕೃಪಾ ಸ್ಪರ್ಶ, ಕೃಪೆಯೇ ಸ್ಪರ್ಶವಾಗಿ ಬಿಡುತ್ತದೆ. ಅವರು ಹೀಗೆ ಹಿಡಿದಿರ್ಕೊಂಡ ಕೈಯ ತಿಳಿತಕ್ಕಂತಹದ್ದು ಬಂದು ನಮ್ಮ ತಲೆಯಿಂದ ಏನು ಮುಟ್ಟಬೇಕಾಗಿಲ್ಲ. ಅವರ ದೃಷ್ಟಿಯಿಂದ ಪಸರಿಸತಕ್ಕಂತಹ ಆ ಒಂದು ಕೃಪೆ ಏನಿದೆಯೋ ಅದೇ ನಮ್ಮನ್ನು ಸ್ಪರ್ಶಿಸಿ ನಮ್ಮನ್ನು ಉದ್ಧಾರ ಮಾಡುತ್ತದೆ, ಇದರೊಳಗೆ ಏನು ಸಂಶಯವೇ ಇಲ್ಲ. ಈ ರೀತಿಯಲ್ಲಿ ನಮಗೆ ಒಂದು ದೈವತ್ವ ಅಂತ ಹೇಳ್ತಕ್ಕಂಥದ್ದು ಬರುತ್ತೆ. ಆದರೆ ಬರೋದಕ್ಕಿಂತ ಮೊದಲು ಕೂಡ ಸಾಮಾನ್ಯ ಜನ ಅಂತ ಈ ಜಗತ್ತಿನಲ್ಲಿ ಏನು ತುಂಬಿಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಮೂಲತಃ ಪ್ರಧಾನತಃ ಆತ್ಮಸ್ವರೂಪರೇ ಆಗಿದ್ದಾರೆ, ಚೈತನ್ಯ ಸ್ವರೂಪರೇ ಆಗಿದ್ದಾರೆ.
ಅದನ್ನ ನಾವು ಕಾಣ್ತೀವಿ. ಯಾವಾಗ ಯಾವಾಗ ನಾವು ದೈವತ್ವಕ್ಕೆ ಏರ್ತೇವೋ ಆಗ ಇತರರನ್ನ ಅದೇ ದಿವ್ಯ ಭಾವದಿಂದ ಕಾಣೋದಕ್ಕೆ ಸಮರ್ಥರಾಗ್ತೇವೆ. ಶ್ರೀರಾಮಕೃಷ್ಣರು ಸಹಸ್ರಾರು ಜನ ಸೇರಿದಂತಹ ಜಾಗದಲ್ಲಿ ತಕ್ಷಣ ಸಮಾಧಿ ಸ್ಥಿತಿಗೆ ಏರ್ತಾ ಇದ್ರಂತೆ. ಅವರನ್ನೆಲ್ಲ ಕಂಡಾಗ ಆ ದಿವ್ಯ ಜ್ಯೋತಿಯ ಅನುಭವವಾಗ್ಬಿಟ್ಟು ಮನಸ್ಸು ನಿರ್ವಿಕಲ್ಪ ಸಮಾಧಿಯಲ್ಲಿ ಮಗ್ನವಾಗಿಬಿಡ್ತಾ ಇತ್ತಂತೆ. ಕಾರಣ ಏನು ಅಂತ ಹೇಳಿದ್ರೆ, ಒಬ್ಬೊಬ್ಬ ವ್ಯಕ್ತಿಯೂ ಕೂಡ ಒಂದೊಂದು ಕಿಡಿ ಆಗಿರುವಾಗ ಸಹಸ್ರಾರು ಜನ ಸೇರಿದಂತಹ ಜಾಗದಲ್ಲಿ ಆ ಸಹಸ್ರಾರು ಕಿಡಿಗಳು ಲಕ್ಷದೀಪೋತ್ಸವ, ಒಂದೊಂದು ದೀಪವನ್ನು ನೋಡುವಾಗಲೂ ಕೂಡ ಎಷ್ಟೊಂದು ಆನಂದ ಆಗುತ್ತೆ ಮಿಣಿತಾ ಇದ್ರೆ. ಹಾಗೆ ಲಕ್ಷ ದೀಪಗಳು ಏಕಕಾಲದಲ್ಲಿ ಉರಿತಾ ಇತ್ತು ಅಂತ ಹೇಳಿದ್ರೆ ಎಂಥ ಒಂದು ಆನಂದ, ಎಂಥವನ್ನಾದ್ರೂ ಕೂಡ ಬೆರಗಾಗಿ ಅದನ್ನು ನಿಲ್ಲಲೇಬೇಕು. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದೊಂದು ದೀಪ, ಸಾವಿರಾರು ಜನ ಸೇರಿದಾಗ ಲಕ್ಷ ದೀಪೋತ್ಸವ. ಅದನ್ನು ಕಂಡಂತಹ ಈ ಜ್ಞಾನಿ ಸಮಾಧಿ ಸ್ಥಿತಿಗೆ ಹೋಗ್ತಾನೆ. ಶ್ರೀರಾಮಕೃಷ್ಣ ಹೇಳ್ತಾರೆ ಅದಕ್ಕೋಸ್ಕರ, ಅಂತಹ ಒಂದು ಉನ್ನತ ಸ್ಥಿತಿಯನ್ನು ಮುಟ್ಟಿ ಕೆಳಗೆ ಬಂದಾಗ, ಈ ವ್ಯಾವಹಾರಿಕ ಜಗತ್ತಿಗೆ ಬಂದಾಗ ಯಾವ ಒಂದು ಅನುಭವ ಅಲ್ಲಿ ಆಗಿದೆಯೋ ಅದೇ ಅನುಭವ ಇಲ್ಲಿಯೂ ಕೂಡ ಆಗುತ್ತೆ. ಪಂಚಭೂತಗಳು ಕೂಡ ಚಿನ್ಮಯವಾಗಿ ಕಾಣಿಸುತ್ತವೆ. ನೆಲದಿಂದ ಹಿಡಿದು ಆಕಾಶದವರೆಗೆ ಇರತಕ್ಕಂತಹ ಪಂಚ ಮಹಾಭೂತಗಳು ಕೂಡ ಚಿನ್ಮಯವಾಗಿ ಕಾಣಿಸುತ್ತವೆ. ಆ ಜ್ಞಾನ ದೃಷ್ಟಿಗೆ ಈ ಒಂದು ಸ್ಥೂಲ ಅಂತಕ್ಕಂಥದ್ದು ಮರೆಯಾಗಿ ಸೂಕ್ಷ್ಮಾತಿ ಸೂಕ್ಷ್ಮವಾದಂತಹ ಆತ್ಮಜ್ಯೋತಿಯ ದರ್ಶನ, ಕಣ್ಣು ಮುಚ್ಚಿದ್ರೂ ಆತ್ಮದರ್ಶನ, ಕಣ್ಣು ತೆರೆದ್ರೂ ಆತ್ಮದರ್ಶನ, ಆ ನಿರ್ವಿಕಲ್ಪ ಸಮಾಧಿ ಸ್ಥಿತಿಯ ಮನಸ್ಸಿನ ಲಕ್ಷಣವೇ ಹಾಗೆ. ಎತ್ರ ಎತ್ರ ಮನೋಯಾತಿ ತತ್ರ ತತ್ರ ಸಮಾಧಯ, ಮನಸ್ಸು ಎಲ್ಲೆಲ್ಲಿಗೆ ಹೋಗುತ್ತೋ ಅಲ್ಲೇ ಅದು ಸಮಾಧಿಸ್ತವಾಗಿ ಬಿಡುತ್ತೆ, ಇನ್ನೊಂದು ಕಡೆಗೆ ಹೋದ್ರೆ ಅಲ್ಲೇ ಸಮಾಧಿಸ್ತವಾಗಿ ಬಿಡುತ್ತೆ, ಇನ್ನೊಂದು ಕಡೆ ಹೋದ್ರೆ ಅಲ್ಲೇ ಸಮಾಧಿಸ್ತವಾಗಿ, ಯಾಕೆಂತಂದ್ರೆ ಅಲ್ಲಿಯೂ ಕೂಡ ಅದೇ ಆತ್ಮದ ಅನುಭವವನ್ನು ಅದು ಮಾಡಿಕೊಳ್ಳುತ್ತೆ. ಆದ್ರಿಂದ ಆ ಒಂದು ಉನ್ನತ ಸ್ಥಿತಿಗೆ ಏರಿದ ಮೇಲೆ, ಆ ಅನುಭವ ಆದ ಮೇಲೆ, ನಿಜವಾದ ಅನುಭವ ಆದ ಮೇಲೆ ಅಲ್ಲಿಂದ ಕೆಳಗಿಳಿದಾಗ ಅವನಿಗೆ ಆಗತಕ್ಕಂಥ ಅನುಭವ ಯಾವುದು ಅಂತ ಹೇಳಿದ್ರೆ ಅದೇ ಚಿನ್ಮಯದ ದರ್ಶನ. ಭಗವಂತನ ಸಾಕ್ಷಾತ್ಕಾರ ಒಮ್ಮೆ ದೊರೆತ ನಂತರ ಗೊತ್ತಾಗುತ್ತೆ ಆತನೇ ಈ ಎಲ್ಲವೂ ಆಗಿದ್ದಾನೆ. ಇತಿ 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 ಅಂತ ಹೇಳ್ತಾನ. ಮೊದಲು ನೇತಿ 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 ಅಂತ ಅವನ ಮೇಲೆ ಏರಿರ್ತಾನೆ, ಏರ್ಬೇಕಾದಂತಹ ಮಾರ್ಗವೇ ಹಾಗೆ ನೇತಿ ನೇತಿ ಅಂತ. ಆ ಅನುಭವ ಆದ ಮೇಲೆ ಅವನೇನ್ ಹೇಳ್ತಾನೆ, ಇತಿ ಇತಿ ಇತಿ. ಶ್ರೀರಾಮಕೃಷ್ಣದ ಸನ್ಯಾಸಿ ಶಿಷ್ಯರಾದಂತಹ ಸ್ವಾಮಿ ತುರಿಯಾನಂದಜಿ ಅವರು ಪಕ್ಕಾ ಅದ್ವೈತಿಗಳು, ದ್ವೈತ ಭಾವ ಅಂತ ಹೇಳ್ತಕ್ಕಂತಹದ್ದನ್ನು ಸಂಪೂರ್ಣ ಅವರು ತಮ್ಮ ಮನಸ್ಸಿನಿಂದ ವರ್ಜಿಸಿದವರು. ಮೊದಲಿಂದಲೂ ಕೂಡ ಶಂಕರ ಸಂಪ್ರದಾಯ, ಶಂಕರಾಚಾರ್ಯರ ಸಂಪ್ರದಾಯದ ಪ್ರಕಾರ ಅವರ ಗ್ರಂಥಗಳನ್ನು ಅಧ್ಯಯನ ಮಾಡಿ ಆ ಒಂದು ಮಾರ್ಗದಲ್ಲಿ ಒಲವನ್ನು ತಾಳಿ ಆ ಒಂದು ನಿರಾಕಾರವಾದಿ ಅದ್ವೈತವಾದಿ ಆಗಿ ಇದ್ರು. ಕೊನೆಗೆ ಅವರು ಕೂಡ ಶರೀರವನ್ನು ಬಿಡುವಂತಹ ಕಾಲ ಬಂತು. ಶರೀರವನ್ನು ಬಿಡುವಂತಹ ವೇಳೆಯಲ್ಲಿ ಅವರು ಒಂದು ಮಾತು ಹೇಳಿದ್ರು, ಬ್ರಹ್ಮವೂ ಸತ್ಯ ಜಗತ್ತು ಸತ್ಯ. ರಮಣ ಮಹರ್ಷಿಗಳು ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಎಲ್ಲ ಜ್ಞಾನಿಗಳು ಕೂಡ ಒಂದಲ್ಲ ಒಂದು ಕಾಲದಲ್ಲಿ ಇದೇ ಮಾತನ್ನು ಹೇಳಿದ್ದಾರೆ. ಯಾವುದನ್ನು ನೇತಿ ನೇತಿ ಅಂತ ಅವರು ಹೇಳಿ ಆ ಒಂದು ಉನ್ನತ ಸ್ಥಿತಿಯನ್ನು ಮುಟ್ಟಿದ್ರು, ಆ ಸ್ಥಿತಿಯಿಂದ ಇಳಿದು ಬಂದಾಗ ಯಾವುದನ್ನು ನೇತಿ ಅಂತ ಹೇಳಿದ್ರು ಅದನ್ನೇ ಇತಿ ಅಂತ ಹೇಳ್ತಾರೆ. ಆದ್ರಿಂದಲೇ ಶ್ರೀರಾಮಕೃಷ್ಣರು ಸ್ವಾಮಿ ವಿವೇಕಾನಂದರಿಗೆ ನರೇಂದ್ರನಿಗೆ ಹೇಳಿದ್ರು, ನಿರ್ವಿಕಲ್ಪ ಸಮಾಧಿಯಲ್ಲೇ ಇದ್ದುಕೊಂಡು ಆ ನಿರಾಕಾರದಲ್ಲಿ ಮಗ್ನವಾಗಿರಬೇಕು ಅಂತ ಹೇಳತಕ್ಕಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದಾಗ ಎಂಥ ಸಣ್ಣ ಬುದ್ಧಿಯೋ ನಿನ್ನದು, ಎಂಥ ಸಣ್ಣ ಬಯಕೆಯನ್ನು ನನ್ನ ಮುಂದೆ ಇಟ್ಟಿಯೋ ಅಂತ ಹೇಳಿಬಿಟ್ರು. ನಿರ್ವಿಕಲ್ಪ ಸಮಾಧಿ ಅಂತ ಹೇಳ್ತಕ್ಕಂಥದ್ದು ಈ ಲೋಕದಲ್ಲಿ ಇರತಕ್ಕಂಥ ಎಲ್ಲ ಸಾಧಕರ ಅತ್ಯಂತ ದೊಡ್ಡ ಗುರಿ. ಆ ಅತ್ಯಂತ ಎಲ್ಲ ಸಾಧಕರ ಅತ್ಯಂತ ದೊಡ್ಡ ಗುರಿಯಾದಂತಹ ನಿರ್ವಿಕಲ್ಪ ಸಮಾಧಿಯನ್ನು ಶ್ರೀರಾಮಕೃಷ್ಣ ಹೇಳ್ತಾ ಇದ್ದಾರೆ ಅತ್ಯಂತ ಕ್ಷುಲ್ಲಕವಾದಂತಹ ಸ್ಥಿತಿ ಅದು ಅಂತ. ಹಾಗಾದ್ರೆ ಅದಕ್ಕಿಂತ ದೊಡ್ಡ ಸ್ಥಿತಿ ಯಾವುದು? ಯಾವ ಒಂದು ದಿವ್ಯಾನುಭವವನ್ನು ನಿರ್ವಿಕಲ್ಪ ಸಮಾಧಿಯಲ್ಲೂ ಮಾಡಿಕೊಳ್ಬಹುದೋ ಅದನ್ನು ಕಣ್ ತೆರೆದಾಗಲೂ ಕೂಡ ಮಾಡಿಕೊಳ್ತಾ ಇರಬೇಕು. ಮನುಷ್ಯನನ್ನು ಮನುಷ್ಯನನ್ನಾಗಿ ನೋಡಬಾರದು, ಮನುಷ್ಯ ಸಾಕ್ಷಾತ್ ಪರಮಾತ್ಮನಾಗಿಯೇ ಕಾಣಬೇಕು.
ಒಂದು ಮಗುವು ಕೂಡ ಪರಮಾತ್ಮನಾಗಿ ಕಾಣಬೇಕು, ಒಬ್ಬ ಮುದುಕ ಕೂಡ ಪರಮಾತ್ಮನಾಗಿ ಕಾಣಬೇಕು. ಅಷ್ಟೇ ಅಲ್ಲ, ದುರ್ಜನರು, ಪಾಪಿಷ್ಠಗಳು, ದುಷ್ಟರು, ಪ್ರತಿಯೊಬ್ಬರು ಕೂಡ ಪರಮಾತ್ಮ ಸ್ವರೂಪಿಗಳಾಗಿ ಕಾಣಬೇಕು. ಇದು ಸಾಧ್ಯ. ಮಹಾರುದ್ರ, ಮಹಾರುದ್ರ ಅಂತ ಬರುತ್ತೆ, ನಮಸ್ತೆ ರುದ್ರ ಮನ್ಯವ ಉತವೇ ನಮಃ ಅಂತ ಹೇಳ್ತಕ್ಕಂತ ಒಂದು ಮಂತ್ರ ಇದೆ. ಅದಕ್ಕೆ ನಮಕ ಚಮಕ ಅಂತ ಎರಡು. ಆ ನಮಕದಲ್ಲಿ ಆ ಸಾಧಕ ಅವನಿಗೆ ವಿಶ್ವರೂಪ ದರ್ಶನ ಆಗಿಬಿಟ್ಟಿರುತ್ತೆ. ಶಿವ ನಾಯಿ ಆಗಿರ್ತಾನೆ. ಅಷ್ಟೇ ಅಲ್ಲ, ನಾಯಿ ತಿನ್ನತಕ್ಕಂತ ಹೊಲೆಯ ಕೂಡ ಅದೇ ಶಿವನೇ ಆಗಿದ್ದಾನೆ ಅನ್ನೋದಾಗಿ ದರ್ಶನ ಮಾಡಿ, ಶ್ವಭ್ಯ ಶ್ವಪತಿಭ್ಯಶ್ಚ ನಮಃ ಅಂತ, ಶ್ವಪಚ ಶ್ವಪಚನಿಗೂ ಕೂಡ ನಮಸ್ಕಾರ ಅಂತ. ಶ್ವಪಚ ಅಂತಂದ್ರೆ ನಾಯಿಯನ್ನ ಬೇಯಿಸಿಕೊಂಡು ತಿನ್ನತಕ್ಕಂಥವನು, ಪಚ ಅಂದ್ರೆ ಪಾಕ ಮಾಡ್ಕೊಂಡು ತಿನ್ನುವನು ಅಂತ ಅರ್ಥ. ಶ್ವಪಚ ನಾಯಿಯ ಮಾಂಸವನ್ನು ತಿನ್ನತಕ್ಕಂತಹ ಮನುಷ್ಯನನ್ನು ಕೂಡ ಸಾಕ್ಷಾತ್ ಶಿವನಾಗಿ ನಮಸ್ಕಾರ ಮಾಡ್ತಾನೆ. ಆ ಬಗೆಯ ದರ್ಶನವಾಗುತ್ತೆ, ಅನುಭವ ಆದಾಗ ಮಾತ್ರ ಇದು ಸಾಧ್ಯ. ಅದಕ್ಕಿಂತ ಮೊದಲು ಈಗ ಹೇಗಿದ್ದಾರೋ ಹಾಗೆ ಇರೋದು, ಈಗ ಹೇಗಿದ್ದೇವೋ ಹಾಗೆ ಇರೋದು, ಆದ್ರೆ ಈಗ ಹೇಗಿದ್ದೇವೋ ಆ ಸ್ಥಿತಿಯಿಂದ ಪಾರಾಗುವಂತಹ ಸ್ಥಿತಿಯನ್ನ ಅಂತರಂಗದಲ್ಲಿ ಭಾವಿಸ್ತಾ ಭಾವಿಸ್ತಾ ಮಾಡಬೇಕು. ಮೆಲ್ಲಗೆ ನಮ್ಮ ಕೆಳಗಡೆ ಇರುವಂತಹ ಮನಸ್ಸನ್ನ ಮೇಲ್ಗಡೆ ಹರಿಸಬೇಕು. ಶ್ರೀರಾಮಕೃಷ್ಣ ಹೇಳುವಂತೆ ಸಾಮಾನ್ಯ ಜನರ ಮನಸ್ಸು ಅಂತ ಹೇಳ್ತಕ್ಕಂತಹದ್ದು ಕೆಳಗಡೆ ಇರುವಂತಹ ಮೂರು ಚಕ್ರಗಳಲ್ಲೇ ಸಂಚರಿಸ್ತಾ ಇರ್ತದೆ ಅಂತ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಅಂತ ಮೂರು ಚಕ್ರಗಳು. ಮೂಲಾಧಾರ ಅಂತ ಹೇಳಿದ್ರೆ ಮಲಮೂತ್ರ ವಿಸರ್ಜನೆ ಮಾಡತಕ್ಕಂತಹ ಒಂದು ಜಾಗ ಇದೆಯಲ್ಲ ಅದು. ಸ್ವಾಧಿಷ್ಠಾನ ಅಂತ ಹೇಳಿದ್ರೆ ಜನನೇಂದ್ರಿಯ ಇರ್ತಕ್ಕಂತಹ ಜಾಗ. ಮಣಿಪುರ ಅಂತ ಹೇಳಿದ್ರೆ ಹೊಟ್ಟೆ, ಉದರ ದೇವ. ಇಷ್ಟೇ ಜಾಗಗಳಲ್ಲಿ ಸಾಮಾನ್ಯ ಜನರ ಮನಸ್ಸು ಅಂತ ಹೇಳತಕ್ಕಂಥದ್ದು ನಿಂತಿರುತ್ತೆ. ಆದ್ರಿಂದಲೇನೆ ಅವರು ಆಹಾರ, ನಿದ್ರಾ, ಭಯ, ಮೈಥುನ ಇವಷ್ಟಲ್ಲೇ ಅವರು ನಿರತರಾಗಿರ್ತಾರೆ. ಆದರೆ ಸಾಧನೆಯ ಮೂಲಕ ಆ ಕುಂಡಲಿನಿ ಶಕ್ತಿಯಲ್ಲಿ ಸುಪ್ತವಾಗಿದ್ದಂತಹ ಮನಸ್ಸನ್ನ ಜಾಗೃತಗೊಳಿಸಿ ಸುಷುಮ್ನ ನಾಡಿಯ ಮೂಲಕ ಮೆಲ್ಲನೆ ಮೇಲೇರಿಸಿ, ಮತ್ತಷ್ಟು ಮೇಲೇರಿಸಿ, ದೃಢಭಾವದಿಂದ ಮೇಲೇರಿಸಿ, ಸ್ವಲ್ಪವೂ ಅತ್ತಿತ್ತಗಲದೆ ಮೇಲೇರಿಸಿ ಅನಾಹತಕ್ಕೆ ತಂದು, ಅಲ್ಲಿಂದ ವಿಶುದ್ಧಕ್ಕೆ ತಂದು, ಅಲ್ಲಿಂದ ಅಜ್ಞಾಚಕ್ರದಲ್ಲಿ ಧರಿಸಿಕೊಂಡಾಗ, ಅಲ್ಲಿಂದಲೂ ಕೂಡ ಮೇಲೇರಿ ಸಮಾಧಿ ಸ್ಥಿತಿಗೆ ಬಂದಾಗ, ಆಮೇಲೆ ಅಲ್ಲಿಂದ ಕೆಳಗಿಳಿದು ಅನಾಹತ ಚಕ್ರದಲ್ಲಿ ಸದಾ ಇದ್ದು ಈ ಜಗತ್ತಿನಲ್ಲಿ ವ್ಯವಹರಿಸುವ ಸಂದರ್ಭದಲ್ಲಿ ಮಾತ್ರವೇ ಇದೆ, ಎಲ್ಲವೂ ಕೂಡ ಅದೇ ಪರಮಾತ್ಮನ ಬೇರೆ ಬೇರೆ ರೂಪವೇ ಆಗಿದೆ ಅಂತ ಆಗ ನಮಸ್ಕಾರ ಮಾಡಿಕೊಂಡಿರುವಂತಹ ಒಂದು ಸ್ಥಿತಿ ಬರುತ್ತೆ ನಮಗೆ. ರಾಮಕೃಷ್ಣ ಆಶ್ರಮ ಸನ್ಯಾಸಿಗಳು ಯಾರ್ಯಾರು ಅವರಿಗೆ ನಮಸ್ಕಾರ ಮಾಡ್ತಾರೋ ಅವರಿಗೆ ಇವರು ನಮಸ್ಕಾರ ಮಾಡಿಬಿಡ್ತಾರೆ. ಅಂದ್ರೆ ಒಬ್ಬರೊಬ್ಬರು ಸಿಕ್ಕಿದ್ರೆ, ಕೆಲವರೇ ಸಿಕ್ಕಿದ್ರೆ, ತುಂಬಾ ಜನ ಬಂದು ನಮಸ್ಕಾರ ಮಾಡಿದ್ರೆ ಹೀಗೆ ಇಟ್ಕೊಂಡಿರೋಕೆ ಆಗಿರೋದಿಲ್ಲ. ಅದರಿಂದ ಕೆಲವು ಸರ್ತಿ ಕೈ ಕೆಳಗೆ ಬಡೋದು ಬೀದೆ. ಆ ವಿಚಾರ ಬೇರೆ. ನಾಗಮಾಶೆಯರು, ನಾಗಮಾಶೆಯರು ಅಂತ ಶ್ರೀರಾಮಕೃಷ್ಣ ಗೃಹಸ್ಥ ಶಿಷ್ಯರು ಒಬ್ಬರಿದ್ರು. ಅವರು ಯಾವಾಗಲೂ ಕೈ ಹೀಗೆ ಮಾಡಿಕೊಂಡಿರೋದು, ಯಾರು ಇರಲಿ ಇಲ್ಲದೆ ಇರಲಿ ಹೀಗೆ ಕೈ ಇಟ್ಕೊಂಡಿರೋದು ಅವರು. ಅಂತಹ ಒಂದು ಸ್ಥಿತಿ ಬಂದ್ಬಿಟ್ಟಿತ್ತು ಅವರಿಗೆ. ಭಕ್ತಾದಿಗಳು ಕೆಲವರು ಕೇಳಿದ್ರು, ಏನು ಮಹಾಶಯರೇ ಯಾವಾಗಲೂ ಕೈನ ಹೀಗೆ ಇಟ್ಕೊಂಡಿರ್ತಿಲ್ಲ ಯಾಕೆ? ಅದಕ್ಕೆ ಅವರು ಹೇಳಿದ್ರಂತೆ, ಏನ್ ಮಾಡೋದು, ಎಲ್ಲೆಲ್ಲೂ ನನಗೆ ಅದೇ ಪರಮಾತ್ಮನೇ ಕಾಣ್ತಾ ಇದ್ದಾನೆ. ಪರಮಾತ್ಮನ ಕಂಡಾಗ ಕೈ ಮುಗಿದ್ ಬೇಡವೆ. ಮರವನ್ನು ಕಂಡ್ರು ಕೈ ಮುಗಿಯೋದು, ಗೋಡಿಯನ್ನು ಕಂಡ್ರು ಕೈ ಮುಗಿಯೋದು, ಫ್ಯಾನ್ ಕಂಡ್ರು ಕೈ ಮುಗಿಯೋದು, ಹುಡುಗರನ್ನು ಕಂಡ್ರು ಕೈ ಮುಗಿಯೋದು, ಎಲ್ಲರನ್ನು ಕಂಡ್ರು ಕೈ ಮುಗಿಯೋದು. ಅವನಿಗೆ ಹಾಗೆ ಕಾಣ್ತಾ ಇದ್ದಾರೆ. ನಾವು ಕೂಡ ಹಾಗೆ ಮಾಡಿ ಇಟ್ಕೊಳ್ಬಹುದು. ಈ ಉಪನ್ಯಾಸ ಕೇಳಿದವರೆಲ್ಲ ಈಗ ಹೋಗಿ ತಿಳ್ಕೊಳ್ತಾರೆ, ಹಾಗೆ ಹಿಡ್ಕೊಂಡು ಕೈ ಹಿಡ್ಕೊಂಡು ಅವನನ್ನ, ಆಹ್ ಏನ್ ಅದ್ಭುತ, ಏನ್ ಅದ್ಭುತ, ನಾಗಮಹಾಶಯರು ಇನ್ನೊಂದು ರೀತಿಯಲ್ಲಿ ಬಂದ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಈ ರೀತಿಲಿ ಹಿಡ್ಕೊಳ್ಳೋದೆಲ್ಲ ಸುಲಭ, ಆದ್ರೆ ಅಂತ ಪ್ರೇರಣೆಯಿಂದ ಆ ಭಾವದಿಂದ ಹಿಡ್ಕೊಳ್ಳೋದಕ್ಕೆ ಸಾಧ್ಯ ಆಗಬೇಕಾದ್ರೆ ಕಷ್ಟ ಇದೆ. ಎತ್ರ ಎತ್ರ ಮನೋ ಯಾತಿ ತತ್ರ ತತ್ರ ಸಮಾಧಯ. ಯಾವ ಪರಮಾತ್ಮನನ್ನ ನಿರ್ವಿಕಲ್ಪ ಸಮಾಧಿಯಲ್ಲಿ ಕಾಣ್ತೀವೋ ಅದನ್ನೇ ಜಾಗೃತ ಅವಸ್ಥೆಯಲ್ಲಿ ಅಂತ ಹೇಳಿದ್ರೆ, ಕೆಳಗಡೆ ವ್ಯಾವಹಾರಿಕ ಸ್ಥಿತಿಗೆ ಬಂದಾಗ ಅವನನ್ನೇ ಕಾಣತಕ್ಕಂಥದ್ದು. ಹೀಗೆ ಕಾಣುವಂತಹದ್ದನ್ನ ನಾವು ವಿಶೇಷವಾಗಿ ಅಭ್ಯಾಸ ಕೂಡ ಮಾಡಬಹುದು.
ಪ್ರತಿಯೊಬ್ಬ ವ್ಯಕ್ತಿಯನ್ನು ಮಾತಾಡುವಾಗ ಈ ಶ್ರೀರಾಮಕೃಷ್ಣ ಈ ಮಾತನ್ನ ನೆನಪಿಟ್ಕೊಂಡು ನೆನಪಿರಬೇಕು, ಅದು ಬಹಳ ಮುಖ್ಯ. ಆದರೆ ನಮ್ಮಲ್ಲಿ ಮರೆವು ಮರೆವು ಅಂತ ಹೇಳ್ತಕ್ಕಂಥ ಒಬ್ಬವನು ಇದ್ದಾನೆ. ಮರೆವು ಅಂತ ಹೇಳ್ತಕ್ಕಂಥದ್ದು ಮಾಯಾ ರಾಜ್ಯದ ಒಂದು ದೊಡ್ಡ ಪ್ರತಿನಿಧಿ. ಎಲ್ಲ ಹೌದು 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 ಅಂತ ಅನಿಸುತ್ತೆ ಕೇಳುವಾಗ. ಹತ್ತು ಕಡೆ ಹೋಗಿ ನಾನು ಯಾವಾಗಲೂ ಹೇಳುವಂತೆ ಒಂದು ಕಪ್ ಕಾಫಿ ಕುಡಿದ ತಕ್ಷಣ ಎಲ್ಲ ಮರೆತು ಹೋಗ್ಬಿಡುತ್ತೆ. ಮರೆಯದೆ ಇವೆಲ್ಲವನ್ನು ಕೂಡ ಮನಪಟಲದಲ್ಲಿ ದೃಢವಾಗಿ ಇಟ್ಟುಕೊಂಡು ಪ್ರತಿಯೊಬ್ಬರನ್ನು ನೀವು ಮಾತನಾಡುವಾಗಲೂ ಕೂಡ ಅದೇ ಪ್ರಾಮಾಣಿಕ ಭಾವದಿಂದ ಪರಮಾತ್ಮ ಭಾವದಿಂದ ಮಾತನಾಡ್ತಾ ಇತ್ತು ಅಂತ ಹೇಳಿದ್ರೆ ಅವರು ಕೂಡ ಅಷ್ಟೇ ಚಂದವಾಗಿ ಅಷ್ಟೇ ಮಧುರವಾಗಿ ನಮ್ಮ ಜೊತೆಗೆ ಪ್ರತಿಸ್ಪಂದಿಸ್ತಾರೆ. ನಾನು ನನ್ನ ಬೆಳಿಗ್ಗೆ ಬರ್ತಕ್ಕಂತಹ ಪ್ರತಿಯೊಬ್ಬರನ್ನು ಕೂಡ ಏಕಪ್ರಕಾರವಾಗಿ ನಗ್ತಾ ನಗ್ತಾ ಸ್ವಾಗತಿಸಬೇಕು ಅಂತ ಒಂದು ವ್ರತ ನಂದು. ಯಾಕಂತಂದ್ರೆ ಎಲ್ಲರೂ ಆತ್ಮಸ್ವರೂಪಿಗಳು ಅಂತ ಒಂದು ವಿಚಾರವಾದ್ರೆ ಎಷ್ಟೋ ಜನ ನೊಂದಿರ್ತಾರೆ ಬೆಂದಿರ್ತಾರೆ. ಅವರಿಗೆ ಒಂದು ಸ್ವಲ್ಪ ನಗ್ತಾ ನಗ್ತಾ ಜಾಸ್ತಿ ಮಾತಾಡೋಕ್ಕಾಗದೇ ಇದ್ರು ಕೂಡ ನಗ್ತಾ ನಗ್ತಾ ಹೇಗಿದ್ದೀರಿ ಚೆನ್ನಾಗಿದ್ದೀರಾ ಅಂತ ಕೇಳಿಬಿಟ್ರೆ ಸ್ವಲ್ಪ ಸಂತೋಷ ಪಟ್ಕೊಳ್ತಾರೆ. ಅಷ್ಟಾದರೂ ಪಟ್ಕೊಳ್ಳಿ, ಅಷ್ಟಾದರೂ ನಿನ್ನಿಂದ ಸ್ವಲ್ಪ ಸೇವೆ ಮಾಡೋದು ಸಾಧ್ಯ ಆದ್ರೆ ಒಳ್ಳೇದಲ್ವೇ ಅಂತ ಮಾಡ್ತಾ ಇರ್ತೀನಿ. ಆದರೆ ಕೆಲವು ಕೆಲವು ಮುದುಕರು ಬರ್ತಾರೆ, ಕೆಲವು ಕೆಲವರು ಆ ಗೋಳು ಅಂತ ಹೇಳ್ತಕ್ಕಂಥದ್ದು ನಾನು ಆಗಲೇ ವಿವರಿಸಿದಂತೆ ವಿಚಿತ್ರ ವಿಚಿತ್ರ ವಿಚಿತ್ರವಾದ ರೀತಿಯಲ್ಲಿ ಮುಖದಲ್ಲಿ ವ್ಯಕ್ತವಾದಂಥವ್ರು ಬರ್ತಾರೆ. ಅವರೆಲ್ಲ ನೋಡಿದಾಗ ನನ್ನ ನಗೆ ಕೂಡ ಅಡಗಿ ಹೋಗುವಂತಹ ಪರಿಸ್ಥಿತಿ. ಹೇಗೆ ನಗೋದು ಅಂತ ಹೇಳ್ತಕ್ಕಂಥ, ಯಾಕಂದ್ರೆ ಮುಖ ಅಷ್ಟು ಬಾತ್ಕೊಂಡಿರುತ್ತೆ ಅಥವಾ ಜೋಲು ಬಿದ್ದಕೊಂಡಿರುತ್ತೆ. ಅವನು ನೋಡಿದ್ರೆ ನಮ್ಮ ನಗೆ ಬರುವುದಿಲ್ಲ, ಸ್ವಲ್ಪ ಕಣ್ಣೀರೇ ಬರುವ ರೀತಿಯಲ್ಲಿ ಆಗುತ್ತೆ, ಹೇಗೆ ನಗೋದು ಅಂತ. ಆಗ ತಕ್ಷಣ ಅವರು ಒಳಗಡೆ ಇರತಕ್ಕಂತಹ ಆತ್ಮ ಏನಿದೆಯೋ, ಶ್ರೀರಾಮಕೃಷ್ಣರು ಪ್ರತಿಯೊಬ್ಬರೂ ಕೂಡ ಸ್ವಾಮಿ ವಿವೇಕಾನಂದರು ಕೂಡ ಈ ಸೋಲ್ ಇಸ್ ಪೊಟೆನ್ಷಿಯಲ್ ಡಿವೈನ್ ಅಂತ ಏನು ಹೇಳಿದಾರೋ ಅದೆಲ್ಲ ನೆನಪಿಗೆ ತಂದುಕೊಂಡು ಆಹಾ ಆತ್ಮ ಪರಮಾತ್ಮ ನೋಡಿ ಈ ರೂಪದಿಂದ ಬಂದ್ಬಿಟ್ಟಿದ್ದಾನೆ ಇವತ್ತು. ಪರಮಾತ್ಮನೇ ಈ ರೂಪದಿಂದ ಬಂದಿದ್ದಾನೆ, ಆಗ್ಲಿ ನಾನು ಪರಮಾತ್ಮನೇ ದರ್ಶನ ಮಾಡ್ತಾ ಇದ್ದೇನೆ ಅಂತ ಆ ಪರಮಾತ್ಮ ಭಾವನೆಯನ್ನು ತಂದುಕೊಂಡು ನಗೆಯನ್ನು ಉಳಿಸಿಕೊಳ್ತೇನೆ. ಇದ್ರ ನಗೆ ಉಳಿಸ್ಕೊಳ್ಳೋಕ್ಕಾಗುವುದಿಲ್ಲ. ಆದ್ರಿಂದ ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ವ್ಯಕ್ತಿಗಳೊಂದಿಗೆ ಈ ಆತ್ಮಭಾವದಿಂದ ಇರುವಂತಹ ಪ್ರಯತ್ನವನ್ನು ಮಾಡ್ತಾ ಆನಂದಮಯವಾದ ವ್ಯವಹಾರವನ್ನ ನಡೆಸುವುದಕ್ಕೆ ಸಾಧ್ಯವಾದಾಗ ನಮ್ಮ ಸಾಧನೆ ಅಂತ ಹೇಳ್ತಕ್ಕಂಥದ್ದು ಸುಮ್ಮನೆ ಅವ್ರ ಪಾಡಿಗೆ ಕೂತ್ಕೊಂಡು ಧ್ಯಾನ ಅಂತಂದೇನೋ ಒಂದೇನು ಮಾಡ್ತಾ ಇರ್ತಾರಲ್ಲ, ಅವರಿಗಿಂತ ಬಹಳ ವೇಗವಾಗಿ ಮುಂದುವರಿಯೋದಕ್ಕೆ ಸಾಧ್ಯವಿದೆ. ಶ್ರೀ ಸ್ವಾಮಿ ವಿವೇಕಾನಂದರು ಶ್ರೀರಾಮಕೃಷ್ಣರ ಆ ಬೋಧನೆಯನ್ನು ಶಿರಸ ವಹಿಸಿ ಜಗತ್ತಿನಾದ್ಯಂತ ಇರತಕ್ಕಂಥ ವ್ಯಕ್ತಿಗಳೆಲ್ಲರನ್ನೇ ಸಂಭಾಷಿಸ್ತಾ ಅವರ ನೋವು ನೊಲೆಗಳೊಂದಿಗೆ ಬೆರೆದಾಡ್ತಾ ಅವರೆಲ್ಲರೂ ಕೂಡ ಆ ಪರಮಾತ್ಮ ಭಾವನೆಯನ್ನ ಹರಡ್ತಾ ಅವರಲ್ಲಿರ್ತಕ್ಕಂಥ ಆ ಪರಮಾತ್ಮ ಭಾವನೆಯನ್ನ ಆಸ್ವಾದಿಸ್ತಾ ಅವರಿಗೆ ಪರಮಾತ್ಮ ಭಾವನೆಯನ್ನು ಕೊಡ್ತಾ ಅವರಲ್ಲಿ ಇರತಕ್ಕಂತಹ ಆ ಪರಮಾತ್ಮ ಭಾವನೆಯನ್ನ ಅಥವಾ ಪರಮಾತ್ಮ ಸ್ಥಿತಿಯನ್ನ ತಾವು ಆಸ್ವಾದಿಸ್ತಾ ಅದ್ಭುತವಾದಂತಹ ಜೀವನವನ್ನು ನಡೆಸಿ ವಿವೇಕ ಆನಂದರಾಗಿ ಈ ಜಗತ್ತಿನಲ್ಲಿ ಇವತ್ತಿಗೂ ಶಾಶ್ವತವಾಗಿ ಇದ್ದಾರೆ. ಅವರ ಒಂದು ಸ್ಫೂರ್ತಿಯಿಂದಲೇ ಇವತ್ತು ಬಹಳಷ್ಟು ಕಾರ್ಯಗಳೆಲ್ಲ ನಡೀತಾ ಇವೆ ಅಂತ ಹೇಳಿ ಇಂದಿನ ಉಪನ್ಯಾಸವನ್ನು ಇವತ್ತಿಗೆ ಮುಗಿಸ್ತೇನೆ. ಮುಂದಿನದನ್ನ ಶ್ರೀರಾಮಕೃಷ್ಣರ ಕೃಪೆಯಿಂದ ಮುಂದಿನ ಶನಿವಾರ ಮುಂದುವರಿಸ್ತೇನೆ. ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ಸ್ತುಷ್ಟೇ ಜಗತ್ತುಷ್ಟೌ ಪ್ರೀಣಿತೇ ಪ್ರೀಣಿತಂ ಜಗತ್ ಹರಿ ಓಂ ತತ್ಸತ್.